ಹಲೋ, ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. ಬೆಳಗಿನ ಶುಭೋದಯನ್ನು ಸಲ್ಲಿಸ್ತಾ ಇವತ್ತಿನ ಪ್ರೊಡಕ್ಟ್ ಟ್ರೈನಿಂಗ್ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಅದರ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇಂದಿನ ಕಾರ್ಯಕ್ರಮ ನಡೆಸಲಿಕ್ಕೆ ನಮ್ಮ ಕರ್ನಾಟಕದ ಗ್ರೇಟ್ ಲೀಡರ್ ಆದ ಶ್ರೀಯುತ ಸೀನಿಯರ್ ಎಕ್ಸಿಕ್ಯೂಟಿವ್ ಸೀನಿಯರ್ ಅಕೌಂಟ್ ಡೈಮಂಡ್ ಎಸ್ ಎನ್ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಓಕೆ, ಥ್ಯಾಂಕ್ ಯು ಅಶೋಕ್. ಅಶೋಕ್ ನೋಡಿ ಎವ್ರಿ ಟೈಮ್ ರೆಡಿ ಇರ್ತಾರೆ. ಅಂದ್ರೆ ಅದು ರೆಡಿ ಇರೋದಲ್ಲ, ನೀವು ಜಸ್ಟ್ ಒಂದು ಆಪರ್ಚುನಿಟಿ, ಅವಕಾಶವನ್ನ ಯೂಸ್ ಮಾಡ್ಬೇಕಂತ ಅಷ್ಟೇ. ಅವಕಾಶವನ್ನು ಯೂಸ್ ಮಾಡಿದವರೆಲ್ಲ ಗ್ರೇಟ್ ಅಂತ ಹೇಳ್ತಾರೆ. ಸೊ ಈಗ ಇವತ್ತಿನ ಪಾಠ ನಾವು ಸಿಟೋಪ್ಯಾನ್ ಕಂಪನಿ ನಮ್ಗೆ ಸಿಟೋಪ್ಯಾನ್ ಅಂತ ಒಂದು ಕಾಫ್ ಸಿರಪ್ ಅನ್ನ ಕೊಟ್ಟಿದೆ. ಆಕ್ಚುಲಿ ಇಟ್ ಈಸ್ ನಾಟ್ ಎ ಕಾಫ್ ಸಿರಪ್, ಇಟ್ ಈಸ್ ಆಲ್ ಸಿರಪ್ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಇದು ವರ್ಕ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಇದು ಒಂದು ಯಾವ ಲೆವೆಲ್ ಅಲ್ಲಿ ಅಂದ್ರೆ ಇದು ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್. ಅಂದ್ರೆ ಇದನ್ನ ಯಾರು ನಿಮ್ಗೆ ಎಲ್ಲಿ ಬೇಕಾದ್ರೆ ಹೇಗ್ ಬೇಕಾದ್ರೆ ತಗೋಬಹುದು. ಇದಕ್ಕೆ ಯಾವ ಡಾಕ್ಟರ್ ಅಗತ್ಯ ಇಲ್ಲ. ಯಾಕೆಂದ್ರೆ ಇದು ಕೆಮ್ಮಿನ ಸಿರಪ್ ಅಂತ ಹಾಕ್ಬಿಟ್ಟಿದೆ. ಸೊ ಕೆಮ್ಮು ನಿಮ್ಗೆ ಎಲ್ಲಿ ಬರ್ತದೆ, ಹೇಗ್ ಬರ್ತದೆ, ದಟ್ ಈಸ್ ಅ ಒನ್ ಥಿಂಗ್. ಕಫ ಹೇಗೆ ಆಗ್ತದೆ, ಅದು ಎರಡನೇ ಥಿಂಗ್. ಆಮೇಲೆ ಮ್ಯೂಕಸ್ ಜಾಸ್ತಿ ಆಗೋದು ಮೂರನೇದು. ನಾಲ್ಕನೇದು ತಲೆ ಸಿಡಿಯುವುದು. ಇದು ಐದನೇ. ಸೋ ಮೆನಿ ಪ್ರಾಬ್ಲಮ್ಸ್. ಇದೆಲ್ಲ ನಿಮ್ಗೆ ಸಾಧಾರಣ ಈ ಲಂಗ್ ಇದೆ ನೋಡಿ, ಈ ಲಂಗ್ಸ್ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಗಳು. ಸೊ ಏರ್ವೇ ಡಿಸೀಸ್ ಅಂತ ಆಗ್ತಾರೆ. ಏರ್ವೇ ಅಂದ್ರೆ ಗಾಳಿ ಹೋಗೋದು, ಏರ್ವೇ ಡಿಸೀಸ್. ಏರ್ವೇ ಅಂತ ಹೇಳಿದ್ರೆ ಗಾಳಿ ಹೋಗುವ ದಾರಿ, ಅಲ್ಲಿ ಡಿಸೀಸ್ ಬರುತ್ತೆ. ಅಫೆಕ್ಟ್ಸ್ ದ ಬಾಡೀಸ್ ಎಬಿಲಿಟಿ ಟು ಮೂವ್ ಏರ್ ಇನ್ ಅಂಡ್ ಔಟ್ ಆಫ್ ದ ಲಂಗ್ಸ್, ಇನ್ಕ್ಲೂಡ್ಸ್ ಅಸ್ತಮಾ, ಸಿಒಪಿಡಿ, ಬ್ರಾಂಕೈಟಿಸ್ ಅಂಡ್ ಎಂಫಿಸೆಮಾ ಅಂತ. ಇದು ಏರ್ವೇ ಡಿಸೀಸ್ ಅಂತ ಹೇಳ್ತಾರೆ. ಇದು ಎಲ್ಲಿಂದ ಬರ್ತದೆ ಅಂತ ಮಾರ್ಕ್ ಕೊಟ್ಟಿದ್ದಾರೆ ನೋಡಿ. ಸೊ ಗಾಳಿ ಹೋಗಿ ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಬರೋ ತನಕ ಈ ಪ್ರಾಬ್ಲಮ್ ನಮ್ಗೆ ಬರ್ತಾ ಇರ್ತದೆ. ನೆಕ್ಸ್ಟ್ ಇಸ್ ದ ಲಂಗ್ ಟಿಶ್ಯೂ ಡಿಸೀಸ್. ಇನ್ನೊಂದು ಡಿಸೀಸ್ ಇದೆ, ಲಂಗ್ ಟಿಶ್ಯೂ ಡಿಸೀಸ್ ಅಂತ ಬರ್ತದೆ. ಡ್ಯಾಮೇಜ್ ಟಿಶ್ಯೂ ಫ್ರಮ್ ದ ಸ್ಕ್ಯಾನ್ ಆರ್ ಇಂಜುರಿ ಇನ್ಕ್ಲೂಡ್ಸ್ ಪಲ್ಮನರಿ ಫೈಬ್ರೋಸಿಸ್, ಸ್ಯಾಕ್ರೋಡೋಸಿಸ್ ಅಂತ ಇನ್ನೊಂದು. ಇದು ಲಂಗ್ ಟಿಶ್ಯೂ ಡಿಸೀಸ್. ಮೂರನೇದು ಲಂಗ್ ಸರ್ಕ್ಯುಲೇಷನ್ ಡಿಸೀಸ್. ಇದು ಅಫೆಕ್ಟ್ ದ ಸರ್ಕ್ಯುಲೇಷನ್ ಆಫ್ ಬ್ಲಡ್ ಟು ಅಂಡ್ ಫ್ರಮ್ ದ ಲಂಗ್ಸ್. ಒಳಗಡೆ ಹೋಗಿ ಹೊರಗಡೆ ಬರಬೇಕು. ಟು ಅಂಡ್ ಫ್ರಮ್ ಅಂತ ಹಾಕಿದ್ದಾರೆ. ಇನ್ಕ್ಲೂಡ್ಸ್ ಪಲ್ಮನರಿ ಹೈಪರ್ ಟೆನ್ಷನ್, ಪಲ್ಮನರಿ ಎಡಿಮಾ ಅಂತ ಹಾಕಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಲಾಸ್ಟ್ ಅಲ್ಲಿ ಈ ಮೂರು ಟೈಪು, ಇದು ಈ ಪ್ರಾಬ್ಲಮ್ಗಳಿಗೆ ಈ ಸಿಟೋಪ್ಯಾನ್ ವರ್ಕ್ ಆಗ್ತದೆ 100%. ನಿಮ್ ತಗೊಂಡು ಇದು ನಿಮ್ಗೆ ತಿಂಗಳಗಟ್ಲೆ ವೆಯ್ಟ್ ಮಾಡ್ಲಿಕ್ಕಿಲ್ಲ. ಈ ತಿಂಗಳು ಇದು ತಗೊಂಡ್ ಕೂಡಲೇ ಇದ್ರಲ್ಲಿ ಹಾಕ್ಬಿಟ್ಟಿದ್ದಾರೆ. ಏನಾಗ್ತದೆ, ಹೆಲ್ಪ್ಸ್ ಇನ್ ಫಾಸ್ಟ್ ರಿಲೀಫ್ ಅಂತ. ಇದು ತಗೊಂಡು ನಿಮ್ಗೆ 1 ಗಂಟೆಯಲ್ಲಿ ವರ್ಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದೇನು ಪ್ರಯೋಜನ ಇಲ್ಲ ಅಂತ ಅರ್ಥ. ಜಸ್ಟ್ ಇಮ್ಯಾಜಿನ್ ಮಾಡಿ. ಸೊ ಅಂತ ಒಂದು ಪ್ರಾಡಕ್ಟ್. ಅಂಡ್ ಇನ್ನೊಂದು ಸೆಕೆಂಡ್ ಅಂತ ಹೇಳಿದ್ರೆ ಇದು 100% ಹರ್ಬ್ಸ್ ಇಂದ ತಯಾರು ಮಾಡಿದ್ದಾರೆ. ಈಗ ನಿಮ್ಗೆ ಬೇಕಾದಷ್ಟು ನಿಮ್ಗೆ ಸೈಡ್ ಎಫೆಕ್ಟ್ ಇರೋದು ಬೇಕಾದಷ್ಟು ಹೊರಗಡೆ ಸಿಗ್ತದೆ, ಬಟ್ ಅದಲ್ಲ ಇದು. ಇದು 100% ನಿಮ್ಗೆ ಏನು ನ್ಯಾಚುರಲ್ ಆಗಿ ತಯಾರು ಮಾಡಿದ್ದಾರೆ. ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಇದು ಒಂದು ಬಾಟ್ಲ್ ನಿಮ್ಗೆ ಕುಡಿದ್ರು ಕೂಡ ಏನಾಗೋದಿಲ್ಲ, ಸೈಡ್ ಎಫೆಕ್ಟ್ ಆಗೋದಿಲ್ಲ. ಆದ್ರೆ ನಿಮ್ಗೆ ಅಗತ್ಯ ಇಲ್ಲ. ಅದು ಎಷ್ಟು ಹೋಗ್ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಸೊ ಮೇನ್ಲಿ ಇದು ಇಲ್ಲಿ ಕೊಟ್ಟಿದ್ದಾರೆ, ಈ ಲಂಗ್ಸ್ ಇದರ ಮೇಲೆ ಜಾಸ್ತಿ ವರ್ಕ್ ಆಗ್ತದೆ, ನಮ್ಮ ಬ್ರೀತಿಂಗ್ ಸಿಸ್ಟಮ್ ಮೇಲೆ ವರ್ಕ್ ಆಗ್ತದೆ. ಬಟ್ ಇದರಲ್ಲಿರುವ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಇದು ಹಾರ್ಟಿಗೆ ಒಳ್ಳೇದಾಗ್ತದೆ. ಆಮೇಲೆ ಇದು ನಿಮ್ಗೆ ಏನು ಜೀರ್ಣಕ್ರಿಯೆಗೆ ನಂಬರ್ 1, ಅದಕ್ಕೂ ವರ್ಕ್ ಆಗ್ತದೆ. ನೀವು ಇದಕ್ಕೆ ಅಂತ ತಗೋಬಾರ್ದು. ನೀವು ಇದಕ್ಕೆ ಮಾಡಿರೋದು ಕಾಫ್ ಸಿರಪ್ ಅಂತ ಹೆಸರು ಕೊಟ್ಟಿದ್ದಾರೆ, ಬಟ್ ಇದರಲ್ಲಿರುವ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಅದು ನಿಮ್ಗೆ ಬೇರೆ ಇದಕ್ಕೂ ವರ್ಕ್ ಆಗ್ತದೆ. ಓಕೆ, ಸರಿ. ಲಂಗ್ಸ್ ಪ್ರಾಬ್ಲಮ್, ಕೆಮ್ಮು ಎಲ್ಲ ನೋಟ್ ಮಾಡ್ಕೊಳ್ಳಿ. ಕೆಮ್ಮು, ಕಫ ಮತ್ತು ಕೆಲವೊಮ್ಮೆ ಕಫದಲ್ಲಿ ಬ್ಲಡ್, ರಕ್ತನೂ ಬರ್ತದೆ. ದೀರ್ಘಕಾಲದವರೆಗೆ ಇರುತ್ತದೆ. ಕಫದಲ್ಲಿ ರಕ್ತದ ಉಪಸ್ಥಿತಿಯು ಕೆಟ್ಟ ಪರಿಣಾಮ ಬೀರುತ್ತದೆ. ರೋಗಿಯನ್ನು ಸರಿಯಾಗಿ ಪರೀಕ್ಷಿಸಬೇಕು. ಅಸ್ತಮಾ ರೋಗಿಯು ಸಾಮಾನ್ಯವಾಗಿ ಕಫದೊಂದಿಗೆ ಲೋಳೆ ಸಹ ಉಂಟಾಗ್ತದೆ. ಅದು ಅಸ್ತಮಾ ಇದ್ದವರಿಗೆ. ಬ್ಲಡ್ ಬಂದ್ರೆ ನೀವು ಅದು ಕಂಟಿನ್ಯೂ ಇದ್ರೆ ನೀವು ಹೋಗಿ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡ್ಕೊಳ್ಬೇಕು. ಸೊ ಕೆಲವರಿಗೆ TB ಇದ್ದವರಿಗೆ ಬರ್ತದೆ, ಅಥವಾ ನಿಮ್ಗೆ ಬೇರೆ ಕ್ಯಾನ್ಸರ್ ಇದ್ದವರಿಗೂ ಬರ್ತದೆ. ಇದೆಲ್ಲ ಅದಕ್ಕೋಸ್ಕರ ಬ್ಲಡ್ ಬಂದ್ರೆ ನೀವು ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಸೊ ಇದೆಲ್ಲ ನಿಮ್ಗೆ ಏನು ಟೆಂಪ್ರವರಿ, ಇದು ಅಂದ್ರೆ ಸೀಸನಲ್ ಚೇಂಜಸ್ ಆಗ್ತದೆ. ಕೆಲವು ಟೈಮ್ ಇದಕ್ಕಿದ್ದಾಗೆ ಮಳೆ ಬರ್ತದೆ, ಇದಕ್ಕಿದ್ದಾಗೆ ಚಳಿ ಬರ್ತದೆ.
ಇದಕ್ಕಿದ್ದಾಗೆ ಎಲ್ಲ ಹೋಗಿ ಕೋಲ್ಡ್ ಕುಡಿತೀರಿ ನೀವು, ಅಥವಾ ಇದಕ್ಕಿದ್ದಾಗೆ ಕೋಲ್ಡ್ ಇರುವ ಜಾಗಕ್ಕೆ ಹೋಗ್ತೀರಿ, ಅಥವಾ ಕೆಲವು ಟೈಮ್ ಬಸ್ಸಲ್ಲಿ ಪ್ರಯಾಣ ಮಾಡ್ತೀರಿ ನೀವು, ಅಲ್ಲೆಲ್ಲೋ ನೀರು ಕುಡಿತೀರಿ. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಗೆ ನಿಮ್ಮ ಬಾಡಿಗೆ ಏನ್ ಬೇಡವೋ ಅದು ಒಳಗಡೆ ಬಂದಿರ್ತದೆ. ಅದು ಹೊರಗಡೆ ಹಾಕ್ಲಿಕ್ಕೆ ಕಫ ಕೆಮ್ಮು ಆಗ್ತದೆ. ಸೊ ಅದೇ ಹೊರಗೆ ಹೋದ್ರೆ ಒಳ್ಳೇದು, ಬಟ್ ಕೆಲವು ಟೈಮ್ ಅದು ಜಾಸ್ತಿ ದಿವಸ ನಿಮ್ಮಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಪ್ರಾಬ್ಲಮ್. ಸೊ ಪ್ರಿವೆನ್ಷನ್ ಇಸ್ ಬೆಟರ್ ದನ್ ಕ್ಯೂರ್ ಅಂತ. ನಿಮಗೆ ಶ್ವಾಸಕೋಶದ ಸಮಸ್ಯೆ ಇದ್ದಲ್ಲಿ ರಾತ್ರಿ ಹೊತ್ತು ಈ ಲಕ್ಷಣಗಳು ಕಾಣಿಸಬಹುದು. ಯಾವ ಲಕ್ಷಣಗಳು ಕಾಣಿಸ್ತದೆ ಶ್ವಾಸಕೋಶ ಸಮಸ್ಯೆ ಇದ್ರೆ? ನೋಡಿ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಯಾವ ಇದರಿಂದ ಆಗಿದೆ ಅಂತ ನಿಮ್ಗೆ ಇಷ್ಟೋ ತನಕ ಗೊತ್ತಿರೋದಿಲ್ಲ. ಕ್ರಾನಿಕ್ ಅಬ್ಜೆಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಹೇಳ್ತಾರೆ. ಇದಕ್ಕೆ COPD ಅಂತ ಕರೀತಾರೆ. ಅಬ್ಸ್ಟ್ರಕ್ಟಿವ್ ಸರ್, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಅಂತಾರೆ ಅದನ್ನ. ಅಬ್ಸ್ಟ್ರಕ್ಟಿವ್ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ, COPD. ಇದಕ್ಕೆಲ್ಲ ಹೆಸರಿಟ್ಟಿದ್ದಾರೆ. ಸೊ ಇದು ನಿಮ್ಗೆ ಈಗ ರಾತ್ರಿ ಹೊತ್ತು ನಿಮ್ಗೆ ಕೆಲವರಿಗೆ ಈ ಪ್ರಾಬ್ಲಮ್ ಕಂಡು ಬಂದ್ರೆ ಈ ತರ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಶ್ವಾಸಕೋಶದ ಒಳಗಿನ ವಾತಾವರಣವನ್ನು ಹಾನಿ ಮಾಡುವ ಒಂದು ಸ್ಥಿತಿ. ಎದೆ ಬಿಗಿತ ಆಗ್ತದಂತೆ, ಎದೆ ಹಿಡ್ಕೊಂಡಂಗ ಆಗುದು, ಉಸಿರು ಕಟ್ಟದಾಗೆ ಆಗುದು. ಬಹಳ ಡೇಂಜರ್ ಸರ್ ಇದು. ಅದಕ್ಕೆ ಹೇಳುದು, ಅದಕ್ಕೆ ನಾನು ಫಸ್ಟ್ ಇದನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದಕ್ಕೆ ಉಸಿರುಗಟ್ಟುವಿಕೆ, ಕೆಲವರಿಗೆ ಇದು ಕಂಟಿನ್ಯೂ ಆಗಿ ಉಬ್ಬಸ ಮತ್ತು ನಿರಂತರ ಕೆಮ್ಮು ಬರ್ತದೆ, ಮುಂತಾದ ರೋಗ ಲಕ್ಷಣಗಳನ್ನು ಉಂಟು ಮಾಡುತ್ತದೆ. ಇದಕ್ಕೆ COPD ಅಂತ ಕರೀತಾರೆ. ಸೊ ಆದ್ರಿಂದ ನೀವು ಇದಕ್ಕೆಲ್ಲ ಇದಲ್ಲ, ನಾನು ಹೇಳೋದು ಕೇಳಿ. ಇದು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಏನಾದ್ರೂ ನಿಮ್ಗೆ ಪ್ರಾಬ್ಲಮ್ ಆದ್ರೆ, ಚೇಂಜಸ್ ಆದ್ರೆ, ಸೊ ಆದ್ರಿಂದ ನಿಮ್ಗೆ ಇಂಥ ಪ್ರಾಬ್ಲಮ್ಸ್ ಇದ್ರೆ ಇದನ್ನ ತಗೊಂಡು ಇದು ಕಂಟಿನ್ಯೂಟಿ ಇದ್ರೆ ಹೋಗಿ ನೀವು ಡಾಕ್ಟರ್ ಹತ್ರ ಚೆಕ್ ಮಾಡ್ಕೋಬೇಕು. ಸೊ ಈಗ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ಗಳು ಯಾವ್ದೆಲ್ಲ ಬರ್ತದೆ, ಲಂಗ್ ಡಿಸೀಸ್ ಅಲ್ಲಿ ಯಾವ್ದೆಲ್ಲ ಬರ್ತದೆ? ಆಫ್ ಮಾಡೋ ತನಕ ನಾನು ಪಾಠ ಮಾಡೋದಿಲ್ಲ. ಓಕೆ, ಈಗ ನೀವು ಇಲ್ಲಿ ಕೊಟ್ಟಿದ್ದಾರೆ ಅಸ್ತಮ. ಅಸ್ತಮ ಅಂದ್ರೆ ಏನು ನೀವೇ ಹೇಳ್ಬೇಕೀಗ, ನಿಮ್ಮ ಹತ್ರ ಕೇಳುದು. ಅಸ್ತಮ ಅಂದ್ರೆ ಏನು? ಅದು ಲಂಗ್ಸ್, ಇದು ಏರ್ವೇಯಲ್ಲಿ ಅದು ಇದು ಇದಾಗ ಪ್ರಾಬ್ಲಮ್ ಬರ್ತದೆ. ಅವಾಗ ಏನಾಗತ್ತೆ, ಉಸಿರಾಡಕ್ಕೆ ಕಷ್ಟ ಆಗತ್ತೆ ಅವ್ರಿಗೆ. ಎನಿಬಡಿ ಯಾರಾದ್ರೂ ಹೇಳ್ಬಹುದಾ? ದೀರ್ಘ ಉಸಿರಾಟ ತಗೊಳ್ತೇವೆ ಸರ್. ಆಗೋದಿಲ್ವಾ? ಉಸಿರು ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ, ಕೆಲವರು ಇನ್ಹೇಲರ್ ಯೂಸ್ ಮಾಡ್ತಾರೆ. ಓಕೆ, ನೋಡಿ, ನಮ್ಗೆ ಅಸ್ತಮ ಗುಣಾದವರೇ ಇದ್ದಾರೆ. ಇವರಿಗೆ ನಮ್ಮ ಅಶೋಕ್ ಇದ್ದಾರೆ ನೋಡಿ, ಅವರಿಗೆ ಸ್ಟಾರ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ. ಡಿಫಿಷಿಯನ್ಸಿ ಆಫ್ ಆಕ್ಸಿಜನ್. ಏನ್ ಹೇಳ್ತಾರೆ? ಡಿಫಿಷಿಯನ್ಸಿ ಆಫ್ ದ ಆಕ್ಸಿಜನ್ ಸರ್, ಅಸ್ತಮಾ. ಡಿಫಿಷಿಯನ್ಸಿ ಎಲ್ಲಿ? ಅಸ್ತಮ ಅಂದ್ರೆ ಆಕ್ಸಿಜನ್ ಕೊರತೆನೆ. ಎಲ್ಲಿ ಎಲ್ಲಿ ಕೊರತೆ ಆಗ್ತದೆ? ಹೊರಗಡೆ ಬೇಕಷ್ಟು ಇದೆಯಲ್ಲ, ಎಲ್ಲಿ ಕೊರತೆ? ಅಲ್ಲಿ ಹೇಳಿ. ನೋಡಿ, ನಿಮ್ಗೆ ಲಂಗ್ಸ್ ಅಲ್ಲಿ ಡಿಫಿಷಿಯನ್ಸಿ, ನೀವ್ ಹೇಳಿದ್ ಕರೆಕ್ಟ್ ಇದೆ, ಅಲ್ಲಿ ನಿಮ್ಗೆ ಕೊರತೆ ಆಗ್ತದೆ, ಕಮ್ಮಿ ಆಗ್ತದೆ. ಓಕೆ, ಚೆಕ್, ಯು ಆರ್ ರೈಟ್. ನೆಕ್ಸ್ಟ್ COPD ಅಂತಿದೆ. ವಾಟ್ ಈಸ್ COPD? ನೆಕ್ಸ್ಟ್ ಪಲ್ಮನರಿ ಫೈಬ್ರೋಸಿಸ್ ಅಂತಿದೆ, ಸಿಸ್ಟಿಕ್ ಫೈಬ್ರೋಸಿಸ್ ಅಂತಿದೆ. COVID-19 ನಿಮ್ಗೆ ಗೊತ್ತಿದೆ, ಅದರ ಬಗ್ಗೆ ನಾನು ಹೇಳ್ಬೇಕಂತಲ್ಲ. ಇನ್ಫ್ಲೂಯೆನ್ಸಾ A ಇನ್ಫೆಕ್ಷನ್, ಟ್ಯೂಬರ್ಕುಲೋಸಿಸ್ ಅಂಡ್ ಲಂಗ್ ಕ್ಯಾನ್ಸರ್. ದೀಸ್ ಆರ್ ದ ಮೈನ್. ಹೇಳಿ ಗಂಗಾಧರ್ ಅವರೇ. ಸರ್, ಆಕ್ಚುಲಿ ಲಂಗ್ಸ್ ನೊಳಗ, ಉಪ್ಪಸದೊಳಗ 207 ಕವಲುಗಳು ಮತ್ತ ಲಕ್ಷಾಂತರ ಕಿವಿರುಗಳು ಇರ್ತಾವ. ಆ ಕಿವಿರುಗಳ ಮೂಲಕ ನಾವು ತೆಗೆದುಕೊಂಡಿರುವಂತ ಗಾಳಿಯ ಆಕ್ಸಿಜನ್ ಮಾತ್ರ ಹೀರ್ಕೊಂಡು ಇಂಗಾಲ ಡೈಆಕ್ಸೈಡ್ ಅನ್ನ ಬಿಡುಗಡೆ ಮಾಡ್ತಾವ. ಬಟ್ ನಾವು ಆ ಎಲ್ಲಾ ಕಿವಿರುಗಳಲ್ಲಿ ಕೇವಲ 21 ಕಿವಿರುಗಳು ಚೆನ್ನಾಗಿದ್ರೆ ಮನುಷ್ಯ ಬದುಕ್ತಾನೆ. ಆದ್ರೆ ಇವತ್ತು ನಾವು ಉಸಿರಾಟ ಕ್ರಿಯೆ ಮಾಡೋದು ಕೂಡ ಬದುಕ್ಲಿಕ್ಕೆ ಅಷ್ಟೇ ಮಾಡ್ತಾ ಇದ್ದೇವೆ ಹೊರತು ಆರೋಗ್ಯಕ್ಕಾಗಿ ಉಸಿರಾಟ ಕ್ರಿಯೆ ಮಾಡ್ತಾ ಇಲ್ಲ. ಹಾಗಾಗಿ ಉಳಿದ ಎಲ್ಲ ಕಿವಿರುಗಳು ವರ್ಕಿಂಗ್ ಮಾಡ್ಲಾರ್ದನೆ ಅದ್ರ ಸಾಮರ್ಥ್ಯವನ್ನ ಕ್ರಮೇಣ ಕಳ್ಕೊಂತ ಹೋಗಿ ಮತ್ತೆ ಅದಕ್ಕೆ ಸ್ಮೋಕು, ಡ್ರಿಂಕ್ಸ್, ಆಮೇಲೆ ತಂಬಾಕು ಸೇವನೆ, ಇದ್ರಲಿಂದ ಏನಾಗ್ತಾವ ಅಂದ್ರ ಕಿವಿರಿಗಳು ಬ್ಲಾಕೇಜ್ ಆಗ್ತಾ ಹೋಗ್ತಾವ. ಅವಾಗ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಇವತ್ತು ನಾವು ಎಷ್ಟೋ ಕಡೆ ನೋಡ್ಬೋದು ಲಂಗ್ಸ್ ಕ್ಯಾನ್ಸರ್ ಕೂಡ ಬರ್ತಾ ಇದೆ. ಎಲ್ಲ ಹಿನ್ನೆಲೆಯಲ್ಲಿ ನಾವು ಲಂಗ್ಸ್ ಅನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳೋದು ಗೊತ್ತಿಲ್ಲ, ಮತ್ತೆ ಅಥವಾ ಅದನ್ನ ಹಾಳು ಮಾಡ್ತಾ ಹೋಗ್ತಾ ಇದೀವಿ. ಹಾಗಾಗಿ
ಅದಕ್ಕೆ ಸಂಬಂಧಿಸಿದ ತೊಂದರೆಗಳು ನಮ್ಮಲ್ಲಿ ಕಾಣಿಸ್ಕೊಳ್ತಾವ ಸರ್. ಓಕೆ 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 ನೋಡಿ, ನೀವು ಜೋರಾಗಿ ಕ್ಲಾಪ್ಸ್ ಕೊಡ್ಬೇಕು. ಎಷ್ಟು ಕ್ಲೀನ್ ಆಗಿ ನಮ್ಮ ಮಾಸ್ಟ್ರು ನಮ್ಗೆ ಈಗ ಕಲ್ಸಿದ್ದಾರೆ. ಸೊ ಹಾಗಾಗಿ ರಿಯಲಿ ಗ್ರೇಟ್ ಗಂಗಾಧರ್ ಅವರೇ, ಚೆನ್ನಾಗಿ ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ. ಓಕೆ, ನಾವೀಗ ಮುಂದಕ್ಕೆ ಹೋಗೋಣ ಒನ್ ಬೈ ಒನ್. ಸ್ವಲ್ಪ ಪ್ರಾಬ್ಲಮ್. ಓಕೆ ಓಕೆ ಓಕೆ, ಕೆಲ್ಸ ಇದೆಯಲ್ಲ? ಸೊ ಓಕೆ, ಇಷ್ಟು ಟೈಪ್ ನಿಮ್ಗೆ ಇದೆಲ್ಲ ನೀವೇನು ವರಿ, ನಿಮ್ಗೊಂದು ಗೊತ್ತಿರ್ಲಿ ಅಂತ. ಇದೇನು ಇದಕ್ಕೆ ಏನು ನಮ್ಮ ಇದಕ್ಕೆ ಸಂಬಂಧ ಇಲ್ಲ, ಬಟ್ ಇದು ನಿಮ್ಗೆ ಯಾವ್ಯಾವ ಕಾಯಿಲೆಗಳು ಬರ್ತದೆ ಅದಕ್ಕೆಲ್ಲ ಇದು ನಿಮ್ಗೆ ಹೇಗೆ ವರ್ಕ್ ಆಗ್ತದೆ, ನಮ್ಮ ಒಂದು ಸಿಟೋಪ್ಯಾನ್ ಯಾವ ರೀತಿ ಕೆಲಸ ಮಾಡ್ತದೆ ಅಂತ. ಶ್ವಾಸಕೋಶಕ್ಕೆ ಬೇರೆ ಬೇರೆ ಡಿಸೀಸ್ಗಳು ಬರ್ತದೆ, ಡಿಸೀಸ್ಗೆ ಡಾಕ್ಟರ್ ಇದ್ದಾರೆ, ನೀವು ಕರೆಯಾಗಿ ಟೆಸ್ಟ್ ಮಾಡ್ಕೊಂಡು ಅದಕ್ಕೆ ನೀವು ಮೆಡಿಸಿನ್ ಮಾಡ್ಬೇಕಾಗ್ತದೆ. ಇಲ್ಲಿ ಹೆಚ್ಚು ಕ್ಯಾಲೋರಿ ಹಾಗೂ ಕಡಿಮೆ ಪೋಷಕಾಂಶ ಆಹಾರ ಪದಾರ್ಥಗಳ ಪಟ್ಟಿ ಇಂತಿದೆ. ನೀವು ಈ ಕಾಯಿಲೆ ಬರ್ಲಿಕ್ಕೆ, ಈಗ ಶ್ವಾಸಕೋಶದ ಕಾಯಿಲೆ ಬರ್ಲಿಕ್ಕೆ ಅಥವಾ ನಮ್ಮ ಬಾಡಿಗೆ ಪ್ರಾಬ್ಲಮ್ ಬರ್ಲಿಕ್ಕೆ ನೋಡಿ, ಇದೆಲ್ಲ ನಿಮ್ಗೆ ಕಾರಣ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಸಿರಪ್ ನಿಮ್ಮ ಹತ್ರ ಇಟ್ಕೊಳ್ಬೇಕು ಅಂತ. ಯಾಕಂದ್ರೆ ಅದರ ಬೇಸ್ ಇದನ್ನೆಲ್ಲ ಬಿಟ್ಬಿಡ್ಬೇಕು ನೀವು. ಏನೆಲ್ಲ ಕೊಟ್ಟಿದ್ದಾರೆ? ಫಸ್ಟ್ ಕೊಟ್ಟಿದ್ದಾರೆ ತಂಪು ಪಾನೀಯಗಳು. ನಮ್ಗೆ ಫ್ರಿಡ್ಜ್ಗೆ ಏನ್ ಹೇಳ್ತಾರೆ? ಕಾಯಿಲೆಯ ಒಂದು ಬಾಕ್ಸ್ ಅಂತ ಹೇಳ್ತಾರಂತೆ. ಹೌದಾ? ಫ್ರಿಡ್ಜ್ ಹೌದಾ? ತಂಗಳು ಪೆಟ್ಟಿಗೆ ಅಂತ ತಂಗಳು ಪೆಟ್ಟಿಗೆನಾ? ಸ್ಪೆಷಲ್ ಎಲ್ಲ ಪ್ರಿಸರ್ವ್ ಇಟ್ಟಿರ್ತೀವಲ್ಲ ಅದಕ್ಕೆ. ಓಕೆ ಓಕೆ ಓಕೆ, ನೋಡಿ ಒಳ್ಳೆ ಒಂದು ಹೆಸರು ಇಟ್ಟಿದ್ದಾರೆ. ಯಾಕಂದ್ರೆ ಉಳಿದದ್ದೆಲ್ಲ ಅದ್ರಲ್ಲಿ ಇರ್ತೀವಲ್ಲ ತಂಗಳು, ಅದಕ್ಕೆ ತಂಗಳು ಪೆಟ್ಟಿಗೆ ಅಂತ. ಸೊ ಅಲ್ಲಿಂದ ತೆಗೆದು ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಕೆಲವು ಪ್ರಾಬ್ಲಮ್ಸ್ ಗಳು ಬರ್ತದೆ ಅಂತ. ಹಾಗೇನೆ ನೋಡಿ, ಸಿಹಿ ತಿಂಡಿಗಳು ಮತ್ತು ಖಾರದ ಪ್ಯಾಕೆಟ್ಗಳು, ಚಾಕೊಲೇಟು, ಮಿಠಾಯಿ ಮತ್ತು ಐಸ್ ಕ್ರೀಮ್ಗಳು, ಇದೆಲ್ಲ ನಿಮ್ಗೆ ಲಂಗ್ಸ್ಗೆ ಪ್ರಾಬ್ಲಮ್. ನಿಮ್ಗೆ ಗೊತ್ತೇ ಇಲ್ಲ ನೋಡಿ, ಇದೆಲ್ಲ ತಿಂದಾಗೆ ಹೇಗೆ ನಿಮ್ಗೆ ಲಂಗ್ಸ್ಗೆ ಪ್ರಾಬ್ಲಮ್ ಆಗ್ತದೆ ಅಂತ ನೋಡಿ ಮುಂದೆ. ಪ್ಯಾಕೇಜ್ ಮಾಡಿದ ಬ್ರೆಡ್, ಬನ್ ಮತ್ತು ಬೇಕರಿ ಪದಾರ್ಥಗಳು, ಕುಕೀಸ್, ಪೇಸ್ಟ್ರಿ, ಕೇಕ್, ಫಾಸ್ಟಾ ಮತ್ತು ಪಿಜ್ಜಾ, ಫಾಸ್ಟ್ ಫುಡ್ ಪ್ಯಾಕೆಟ್, ಬರ್ಗರ್, ಹಾಟ್ ಡಾಗ್, ಸಾಸ್, ರೆಡಿ ಮಾಂಸ ಉತ್ಪನ್ನಗಳು, ಪುಡಿ ಮಾಡಿದ ಮತ್ತು ಪ್ಯಾಕ್ ಮಾಡಿದ ತ್ವರಿತ ಸೂಪ್ಗಳು, ನೂಡಲ್ಸ್ಗಳು ಮತ್ತು ಸಿಹಿ ತಿಂಡಿಗಳು. ಇದನ್ನ ತಿಂದಿದ್ದವ್ರು ಯಾರಿದ್ದಾರೆ ಕೈ ಎತ್ತಿ. ತಿಂದಿದ್ದವರಿಗೆ ನಿಮ್ಗೆ ಏನ್ ತೊಂದರೆ ಇಲ್ಲ. ತಿಂದವರಿಗೆಲ್ಲ ನಿಮ್ಗೆ ಈ ಸಿಟೋಪ್ಯಾನ್ ಯಾವಾಗ್ಲೂ ಮನೆಯಲ್ಲಿ ಒಂದು ಇಟ್ಕೋಬೇಕಾಗ್ತದೆ ಅಷ್ಟೇ. ವೆರಿ ಸಿಂಪಲ್ ಇದು. ಸೊ ಹಾಗಾಗಿರೋದ್ರಿಂದ ಇದರಿಂದ ನಿಮ್ಗೆ ಯಾವ ರೀತಿ ನಿಮ್ಗೆ ಶ್ವಾಸಕೋಶ ಮೇಲೆ ಪ್ರಾಬ್ಲಮ್ ಬರ್ತದೆ ಅಂತ ನೋಡೋಣ ಮುಂದೆ. ಓಕೆ, ಇದೆಲ್ಲ ನೀವು ಯೂಶುವಲಿ ಇವತ್ತು ಏನಾಗಿದೆ ಅಂದ್ರೆ, ಮಾಡ್ರನ್ ಡೇಸ್ ಹರಿ ವರಿ ಕರಿ ಅಂದ್ರೆ ಲೈಫ್, ಫಾಸ್ಟ್ ಲೈಫಿಗೆ ಹೇಗಾಗ್ತದಂತ ನೋಡಿ. ಈ ಮಗುಗೆ ನೋಡಿ, ಪಾಪ ಇಷ್ಟು ಚಿಕ್ಕ ಮಗುಗೆ ಏನ್ ಹಾಕ್ತಾ ಇದ್ದಾರೆ ನೋಡಿ, ಆಕ್ಸಿಜನ್. ಆಗ ಹೇಳಿದ್ರಲ್ಲ ಅವರು, ಸುನಿಲ್ ಕುಮಾರ್ ಯಾರು ಹೇಳಿದ್ರು, ಆಕ್ಸಿಜನ್ ಡಿಫಿಷಿಯನ್ಸಿ ಆಗ್ತದೆ. ಆವಾಗ ನೋಡಿ ಬೇರೆ ದಾರಿ ಇಲ್ಲ, ಈ ಚಿಕ್ಕ ಮಗುಗೆ ಈ ತರ ಒಂದು ಪೈಪ್ ಹಾಕಿ ಆಕ್ಸಿಜನ್ ಕೊಡುವ ಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಇದೇ ಕಾರಣ. ನಾನೀಗೆಲ್ಲ ಹೇಳಿದ್ನಲ್ಲ ನಿಮ್ಗೆ, ನೀವು ಏನ್ ಮಾಡ್ತೀರಿ, ಮಗುನ ಸಂತೋಷ ಪಡಿಸ್ಲಿಕ್ಕೋಸ್ಕರ ಈ ಫಾಸ್ಟ್ ಕೋಲ್ಡ್ ಇದನ್ನೆಲ್ಲ ಕೊಟ್ಬಿಡ್ತೀರಿ. ಆದ್ರೆ ಆ ಮಗುಗೆ ಅದನ್ನ ತಡ್ಕೊಳ್ಳುವ ಶಕ್ತಿನೇ ಇರುವುದಿಲ್ಲ. ಸೊ ಅದರಿಂದ ಏನಾಗ್ತದೆ, ಬಾಡಿ ಏನ್ ಮಾಡ್ತದೆ, ಎಲ್ಲೋ ಒಂದ್ ಕಡೆ ಸ್ಟೋರ್ ಮಾಡೋಣಪ್ಪ, ಇದನ್ನ ಏನ್ ಮಾಡುದು, ಇವರು ಮನುಷ್ಯರು ಕೊಡ್ತಾ ಇದ್ದಾರೆ, ಇದನ್ನ ಏನಾದ್ರೂ ಒಂದ್ ಕಡೆ ಸ್ಟೋರ್ ಮಾಡೋಣ ಅಂತ ಎಲ್ಲೋ ಹುಡುಕ್ತಾ ಇರ್ತದೆ. ಅದು ಲಂಗ್ಸ್ ಇದೆಯಲ್ಲ, ಅದು ಒಂದು ಜಾಗ ಅಂತೆ. ಲಂಗ್ಸ್ ಅಲ್ಲಿ ನೋಡಿ, ಆಗ ಅವ್ರು ಹೇಳಿದ್ರಲ್ಲ, ಎಷ್ಟೋ ಯೂಸ್ ಆಗುದಿಲ್ಲ, ಬಟ್ ಅದು ಯೂಸ್ ಆಗದಿದ್ದ ಖಾಲಿ ಜಾಗ ಇದೆಯಲ್ಲ, ಅಲ್ಲಿ ಹೋಗಿ ಸ್ಟೋರ್ ಆಗ್ತದೆ ಅಂತ. ಅದು ನಿಮ್ಗೆ ಮುಂದೆ ಪ್ರಾಬ್ಲಮ್ ಕೊಡ್ತಾ ಹೋಗ್ತಾ ಇರ್ತದೆ. ಸೊ ಹೀಗೆ ಮಕ್ಕಳನ್ನು ಆಗಾಗ್ಗೆ ಬಾಧಿಸುವ ಉಸಿರಾಟದ ಸಮಸ್ಯೆ ನಿಯಂತ್ರಿಸುವುದು ಹೇಗೆ, ಇಲ್ಲಿದೆ ಮಾಹಿತಿ. ಹವಾಮಾನ ಬದಲಾವಣೆ ಪ್ರತಿಯೊಬ್ಬರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಎಷ್ಟೋ ಜನ ಹೇಳ್ತಾರೆ ನಮ್ಮ ಹತ್ರ, ನಾವು ಇಲ್ಲಿಂದ ಸರ್ ಬೆಂಗಳೂರು ಹೋಗ್ಬಿಟ್ವಿ, ಶೀತ ಸ್ಟಾರ್ಟ್ ಆಯ್ತು, ಇಲ್ಲಿಂದ ಸೀದಾ ಹುಬ್ಳಿಗೆ ಹೋಗ್ಬಿಟ್ಟಿದ್ವಿ, ಭಾರಿ ಹೀಟ್ ಆಗೋಯ್ತು ಸರ್, ಬಾಡಿ ಹೀಟ್ ಆಗಿದೆ. ಇಲ್ಲ ನಾವು ಗುಲ್ಬರ್ಗ ಹೋಗಿದ್ದೀರಿ ಸರ್, 40 ಡಿಗ್ರಿ ಇದೆ, ಏನ್ ಮಾಡೋದು ಗೊತ್ತಿಲ್ಲ, ಎಷ್ಟು ಕುಡಿದ್ರು ನೀರು ಕುಡಿದ್ರು ಕಮ್ಮಿ ಅಂತ ಕಾಣ್ತಾ ಇದೆ. ಆಗಿದೆ, ನಿಮ್ಗೆ ಅನುಭವಕ್ಕೆ ಬಂದಿದ್ಯಾ? ಕರೆಕ್ಟ್ ಅಲ್ಲ? ಹಾಗಾದ್ರೆ ಹವಾಮಾನ ಬದಲಾವಣೆಗಳಿಂದ ನಿಮ್ಗೆ ಈ ಪ್ರಾಬ್ಲಮ್ ಆಗ್ತದೆ. ನಿಮ್ ಕೈಯಲ್ಲಿ ಏನಿರ್ಬೇಕು? ಸಿಟೋಪ್ಯಾನ್ ಒಂದು ಬ್ಯಾಗ್ ಅಲ್ಲಿ ಇಟ್ಕೊಳ್ಬೇಕು ನೀವು. ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಹಾಗೇನೆ ಅದರಲ್ಲೂ ಉಸಿರಾಟದ ಸಮಸ್ಯೆ, ಜಾಸ್ತಿ ಜನರಿಗೆ ಪ್ರಾಬ್ಲಮ್ ಇಲ್ಲೇ ಬರ್ತದೆ. ಉಸಿರಾಟದ ಸಮಸ್ಯೆ ಹೊಂದಿರುವ ರೋಗಿಗಳು ಹಾಗೂ ಮಕ್ಕಳ ಮೇಲೆ ಇದರ ಪರಿಣಾಮ ಹೆಚ್ಚಾಗಿಯೇ ಇರುತ್ತದೆ. ಆದ್ರಿಂದ ನೀವು ಹೋಗ್ಬೇಕಾದ್ರೆ ನಿಮ್ ಕೈಯಲ್ಲಿ ಇದೆಲ್ಲ ರೆಡಿ ಇಟ್ಕೊಳ್ಬೇಕು. ಒಂದು ಬ್ಲಾಂಕೆಟ್ ಅಥವಾ ಒಂದು ಸ್ವೆಟರು ಅಥವಾ ಕಿವಿಗೆ ಕಟ್ಕೊಟ್ಟು ಇದನ್ನೆಲ್ಲ ಇಟ್ಕೊಂಡಿರ್ಬೇಕು. ನಿಮ್ಗೆ ಪ್ರಾಬ್ಲಮ್, ನಮ್ಗೆ ಏನು ತೊಂದರೆ ಆಗೋದಿಲ್ಲ ನೋಡಿ. ನಾವ್ ಇದುವರೆಗೆ ಒಂದು 1000 ಊರು ತಿರುಗಿದೀವಿ, ನಾವ್ ಯಾವ್ದು ಈವನ್ ನನ್ನ ಹತ್ರ ಕೆಲವು ಟೈಮ್ ನನಗೆ ಎನಿಥಿಂಗ್ ಓನ್ಲಿ RGGL ಸ್ಪಿರುಲಿನಾ ಇದು ಮಾತ್ರ ಇಟ್ಕೊಂಡಿರ್ತೀನಿ.
ಮತ್ತೆ ಯಾವ್ದು ಇಟ್ಕೊಳ್ಳೋದಿಲ್ಲ ನಾನು. RGGL ಸ್ಪಿರುಲಿನಾ ಇದು ಯಾರಿಗೆ ಅಂತ ಹೇಳಿದ್ರೆ, ನಿಮ್ಗೆ ನೋಡಿ RGGL ತುಂಬಾ ವರ್ಷದ ನೀವು ತಗೊಳ್ಳಿಲ್ಲ, ನಿಮ್ಗೆ ಇದು ಇಮ್ಯುನಿಟಿ ಕಮ್ಮಿ ಇರ್ತದೆ, ನಿಮ್ಗೆ ಪ್ರಾಬ್ಲಮ್ ಆಗ್ತದೆ. ಅದರಲ್ಲೂ ಉಸಿರಾಟದ ಸಮಸ್ಯೆ ಹೊಂದಿರುವ ರೋಗಿಗಳು ಹಾಗೂ ಮಕ್ಕಳ ಮೇಲೆ ಇದರ ಪರಿಣಾಮ ಹೆಚ್ಚಾಗಿಯೇ ಇರುತ್ತದೆ. ಕೆಮ್ಮು ಮತ್ತು ಶೀತದಿಂದ ಬರುತ್ತಿರುವ ಮಕ್ಕಳು ನಿದ್ರೆ ಇಲ್ಲದ ರಾತ್ರಿ ಕಳೆಯುವುದುಂಟು. ಏನ್ ಮಾಡ್ತಾರೆ ಮಕ್ಕಳು ಅಂತಾರೆ. ಪಾಪ ಅವ್ರು ಏನ್ ಮಾಡ್ತಾರೆ, ಅವ್ರದ್ದು ಆ ಪ್ರಾಬ್ಲಮ್. ಆಗ ಹೇಳಿದ್ರಲ್ಲ ಅವರಿಗೆ ಆಕ್ಸಿಜನ್ ಡಿಫಿಷಿಯನ್ಸಿ, ಆಕ್ಸಿಜನ್ ಬೇಕಾಗ್ತದೆ, ಅವಾಗ ಆಟೋಮೆಟಿಕ್ ಈ ಪ್ರಾಬ್ಲಮ್ಗಳು ಬಂದ್ಬಿಡ್ತದೆ. ಸೊ ಹಾಗಾಗಿರೋದ್ರಿಂದ ನೀವು ನಿಮ್ ಜೊತೆಗೆ ನಿಮ್ಗೂ ನಿದ್ರೆ ಇಲ್ಲ, ಆ ರೀತಿ ಆಗ್ತದೆ. ಸೊ ಓಕೆ, ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್ ಅಂದ್ರೆ ಏನು, ಯಾರಾದ್ರೂ ಹೇಳ್ಬಹುದಾ? ಯಾಕಂದ್ರೆ ಇದು ಇಂಟ್ರಾಕ್ಷನ್ ನಿಮ್ಗೆ ಗೊತ್ತಿದ್ರೆ ಇನ್ನೊಮ್ಮೆ ನಿಮ್ಗೂ ಒಳ್ಳೇದಾಗ್ತದ ಅಂತ. ಆಯುರ್ವೇದ ತತ್ವಗಳನ್ನು ಏನೋ ಉಪಯೋಗಿಸಿ ಮಾಡಿರುವ ಗಿಡಮೂಲಿಕೆಗಳು. ಓಕೆ, ಯು ಆರ್ ರೈಟ್. ಆದ್ರೆ ಈ APM ಅಂತ ಹೇಳ್ತಾರೆ ಇದಕ್ಕೆ, ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್. APM ಅಂದ್ರೆ ಓವರ್ ದ ಕೌಂಟರ್. ನೀವ್ ಎಲ್ಲಿ ಬೇಕಾದ್ರೆ ಪೆಟ್ಟಿ ಶಾಪ್ ಅಲ್ಲಿ ಮಾರ್ಬಹುದು ಇದನ್ನ, ತರಕಾರಿ ಅಂಗಡಿಯಲ್ಲಿ ಮಾರ್ಬಹುದು ಇದನ್ನ, ಎಲ್ಲಿ ಯಾವ ಅಂಗಡಿಯಲ್ಲಿ ಮನೆಯಲ್ಲೂ ಇಟ್ಕೊಳ್ಬಹುದು. ಇದಕ್ಕೆ ಯಾವುದೇ ರೀತಿಯ ಲೈಸೆನ್ಸ್ ಅಗತ್ಯ ಇಲ್ಲ. ಜಸ್ಟ್ ಲೈಕ್ ನೀವು ಸಾಫ್ಟ್ ಡ್ರಿಂಕ್ಸ್ ಇದ್ದಾಗೆ, ಜಸ್ಟ್ ಲೈಕ್ ಈಗ ನಮ್ಮ ಬೇರೆ ಪ್ರಾಡಕ್ಟ್ ಅದೇ ತರ. ಆದ್ರಿಂದ ಇದು ಮೆಡಿಸಿನ್ ಹಾಕಿರ್ಬೋದು ಇದರಲ್ಲಿ, ಬಟ್ ಇದು ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್. ಎನಿಬಡಿ ಕ್ಯಾನ್ ಸೆಲ್ ಓವರ್ ದ ಕೌಂಟರ್, ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಇದಕ್ಕೆ ಲೈಸೆನ್ಸ್ ಅಗತ್ಯ ಇಲ್ಲ. ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್ ಆರ್ ಪೇಟೆಂಟೆಡ್ ಆರ್ ಕಾಪಿರೈಟ್ ಮೆಡಿಸಿನ್ಸ್ ಡೆವಲಪ್ಡ್ ವಿತ್ ಇನ್ ದ ಆಯುರ್ವೇದ. ದ ಪ್ರೊಪ್ರೈಟರಿ ಮೆಡಿಸಿನ್ ಆರ್ ಬೇಸ್ಡ್ ಆನ್ ದ ರಿಸರ್ಚ್ within this field pertaining to the composition and preparation of the medicine and trial before copywriting. ಸೊ ಈಗ ನಿಮ್ಗೆ ಈಗ ಕೆಲವೊಂದು ಒಂದು ಪಾನಕ ಮಾಡ್ತಾರೆ, ಬೆಲ್ಲ ಹಾಕ್ಬಿಟ್ಟು ಪಾನಕ ಮಾಡ್ತಾರೆ. ಸೊ ಅವರ ಕಾಪಿರೈಟ್ ಅದು, ಅವ್ರು ಅದನ್ನ ಮಾರ್ಬಹುದು, ಯಾಕಂದ್ರೆ ಅದನ್ನ ಯೂಸ್ ಮಾಡಿದ್ರೆ ಎಷ್ಟೋ ವರ್ಷದಿಂದ. ಅದರಿಂದ ನಿಮ್ಗೆ ಇದಕ್ಕೆ ಯಾವುದು ನಿಮ್ಗೆ ಎಕ್ಸ್ಟ್ರಾ ಬೇಕಿಲ್ಲ ಆಗುತ್ತೆ. ಸೊ ಇದನ್ನ ಹರ್ಬಲ್ ಕಾಫ್ ರೆಮಿಡಿ ಅಂತ ಹೇಳ್ತಾರೆ. ನಿಮ್ಗೆ ಮಾರ್ಕೆಟ್ ಅಲ್ಲಿ ಬೇಕಾದಷ್ಟು ನಿಮ್ಗೆ ಸಿಂಥೆಟಿಕ್ ಅಥವಾ ಕೆಮಿಕಲ್ ಬೇಸ್ ಸಿರಪ್ಗಳು ಬೇಕಾದಷ್ಟು ಸಿಗ್ತದೆ. ಆದ್ರೆ ಈ ತರದ್ದು ಇದರಲ್ಲಿ ನಿಮ್ಗೆ ಕಾಣ್ತಾ ಇರುವ ನೋಡಿ, ಎಲ್ಲಾ ಆಯುರ್ವೇದಿಕ್ ಅಥವಾ ನ್ಯಾಚುರಲ್ ಉತ್ಪನ್ನಗಳು ಇಲ್ಲಿ ಕಾಣ್ತಾ ಇದೆ. ನಿಮ್ಗೆ ಇಲ್ಲಿ ಪೆಪ್ಪರ್ ಕಾಣ್ತಾ ಇದೆ, ಬೇರು ಕಾಣ್ತಾ ಇದೆ, ತುಳಸಿ ಕಾಣ್ತಾ ಇದೆ, ಹನಿ ಕಾಣ್ತಾ ಇದೆ. ಸೊ ಇದನ್ನೆಲ್ಲ ಸೇರಿಸ್ಬಿಟ್ಟು ಮಾಡಿರುವಂತ. ಸೊ ಹಾಗಾಗಿ ಅದಕ್ಕೆ ಹರ್ಬಲ್ ಕಾಫ್ ರೆಮಿಡಿ ಇದು. ಸೊ ಅದರಿಂದ ನಿಮ್ಗೆ ಜಾಸ್ತಿ ಒಂದು ಬಾಟ್ಲ್ ಕುಡಿದ್ರು ಯಾವುದೇ ನಿಮ್ಗೆ ಸೈಡ್ ಎಫೆಕ್ಟ್ ಇದರಲ್ಲಿ ಆಗೋದಿಲ್ಲ. ಅದನ್ನ ನಾವು ಡೈರೆಕ್ಟ್ ಆಗಿ ಈಗ ಕಾಫ್ ಸಿರಪ್, ಸಿಟೋಪ್ಯಾನ್ ಅಂತ ಇದಕ್ಕೆ ಯಾಕೆ ಹೆಸರಿಟ್ಟಿದ್ದಾರೆ, ಸಿಟೋಪ್ಯಾನ್ ಸಿರಪ್ ಅಂದ್ರೆ ಏನು, ಇದರಲ್ಲಿ ನೀವು ಕಾಪಿ ಎಲ್ಲ ನೀವು ಬೇಕಾದ್ರೆ ಇದನ್ನ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ಇದರಲ್ಲಿರುವ ಮೇನ್ ಐಟಮ್ ಕೊಟ್ಟಿದ್ದಾರೆ. ಇದರಲ್ಲಿ ಹರಿದ್ರ ಇದೆ, ಸಿಟೋಫಲ್ದಿ ಇದೆ, ತುಳಸಿ ಇದೆ, ಈ ಕಡೆ ಬಂದ್ರೆ ಜೇನುತುಪ್ಪ ಇದೆ, ಈ ಕಡೆ ಬಂದ್ರೆ ಪುದೀನ ಇದೆ. ಮೈನ್ ಐಟಮ್ಸ್ ಇದು ಇದೆ ಇದರಲ್ಲಿ 100%. ಸೊ ಇದರಲ್ಲಿ ಯಾವುದೇ ನಿಮ್ಗೆ ಇದೆಲ್ಲ ಜಸ್ಟ್ ಲೈಕ್ ನಿಮ್ಗೆ ನೋಡಿ, ನೀವು ಮಾವಿನ ಹಣ್ಣು ತಿಂತೀರಿ ಅಥವಾ ಕಿತ್ತಲೆ ತಿಂತೀರಿ, ಅದೇ ತರ ಒಂದು ಉತ್ಪನ್ನಗಳು. ಬಟ್ ಅದು ಕಾಂಬಿನೇಷನ್ ಎಷ್ಟು ಬೇಕೋ ಅಷ್ಟೇ ಇದನ್ನ ಹಾಕಿದರೆ ಅದರಿಂದ ನಿಮ್ಗೆ ಫಾಸ್ಟ್ ರಿಲೀಫ್ ಇದರಲ್ಲಿ ಸಿಗ್ತದೆ. ಓಕೆ, ಸೊ ಒನ್ ಬೈ ಒನ್ ನೋಡೋಣ. ಸಿಟಪಾನ್ ಸಿರಪ್, ನೇಚರ್ಸ್ ಸೂತ್ ಫಾರ್ ಕಾಫ್ ಅಂಡ್ ಥ್ರೋಟ್. ಮದುವೆ ಆದ್ರೆ ಸಾಮಾನ್ಯ ಮಗು ಬರುವುದು, ಆ ಮಗುವನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಯಾರಿಗೆ? ನಿಮ್ಗೇನೆ. ಯಾಕೆಂದ್ರೆ ಆ ಮಗು ಹುಟ್ಟಿ ಆಗಿದೆಯಲ್ಲ, ನೀವು ಅದನ್ನ ನೋಡಿ ಹೇಗೆ ಸೇಫ್ ಗಾರ್ಡ್ ಅಲ್ಲಿ ನೋಡ್ಕೋಬೇಕು. ಅದಕ್ಕೆ ನಿಮ್ಗೆ ನಿಮ್ ಜೊತೆಗೆ ಒಂದು ಈಗಿನ ಇದಕ್ಕೆ ಅದು ಬೇಕಾಗ್ತದೆ. ಸಿಟೋಫ್ಯಾನ್ ಇವನ್ ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನ ನೀವು ಕೊಡ್ಬೋದು. ಹರ್ಬಲ್ ಕಾಫ್ ರೆಮಿಡಿ, ಹರ್ಬಲ್ ಕಾಫ್ ರೆಮಿಡಿ ಏನ್ ಹೇಳ್ತಾರೆ, ಕಾಫ್ ಅಂದ್ರೆ ಕೆಮ್ಮು, ರೆಮಿಡಿ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ಅದನ್ನ ಸಾಲ್ವ್ ಮಾಡುದು. ಸೊ ಅದನ್ನ ನೇಚರ್ಸ್, ಪ್ರಕೃತಿಯ ಒಂದು ಕೊಡುಗೆ ನಿಮ್ಗೆ ಇದು, ಕಾಫ್ ಮತ್ತೆ ಥ್ರೋಟ್ ಇನ್ಫೆಕ್ಷನ್. ಸೊ ಪವರ್ ಪ್ಯಾಕ್ಡ್ ಇಂಗ್ರೀಡಿಯಂಟ್ ಫಾರ್ ಯುವರ್ ವೆಲ್ ಬೀಯಿಂಗ್ ಅಂತ ಹಾಕಿದ್ದಾರೆ. ಪವರ್ ಪ್ಯಾಕ್, ಇದನ್ನ ನಿಮ್ಗೆ ಏನ್ ಬೇಕು ಇದು 100% ಇದು ಪ್ರೂವನ್, ಇದು 100% ಪ್ರೂವನ್ ಅಂತ ಹೇಳ್ತಾರೆ. ಇವನ್ 3CAR2 ಇರಬಹುದು, ಎನ್ಹಾನ್ಸ್ ದ ಅಬ್ಸಾರ್ಪ್ಷನ್ ಅಂಡ್ ಬೂಸ್ಟ್ ದ ಇಮ್ಯುನಿಟಿ. ದ 3CAR2 ಮೂರು ಇಂಗ್ರೀಡಿಯಂಟ್ಸ್ ಇದೆ ಅದರಲ್ಲಿ ಕಾಣ್ತದೆ ನಿಮ್ಗೆ. ಪೆಪ್ಪರ್ ಕಾಣ್ತಾ ಇದೆ, ಸೊ ಇನ್ನೊಂದು ಕಾಣ್ತಾ ಇರೋದು ನಿಮ್ಗೆ ಇದು ಅರಿಶಿನ, ಇನ್ನೊಂದು ಯಾವ್ದು ಚಕ್ಕೆ, ಅದ್ರ ಹೆಸರೇನ ನನ್ಗೆ ಗೊತ್ತಿಲ್ಲ, ಸಿನಮೆನ್. ಓಕೆ, ಇದು ಮೂರು ನಿಮ್ಗೆ ಸ್ವಲ್ಪ ಟೇಸ್ಟ್ ಅಲ್ಲಿ ನಿಮ್ಗೆ ಏನಿದೆ ಅಂತ ಹೇಳಿದ್ರೆ ಚೊಗರು, ಖಾರ, ಕಾಟ್ ಅಂದ್ರೆ ಏನು? ಓಕೆ, ಕಾಟ್ ಅಂದ್ರೆ ಕಾಟ್. ಓಕೆ, ಅದು ನಿಮ್ಗೆ ಅದ್ರಲ್ಲಿ ಇದೆ.
ಅದಕ್ಕೋಸ್ಕರ ಅದು ಇಮ್ಯುನಿಟಿಯನ್ನು ಆಕ್ಟಿವೇಟ್ ಮಾಡ್ಲಿಕ್ಕೆ ಅದು ಬೇಕೇ ಬೇಕು. ಯಾಕಂದ್ರೆ ನಮ್ಮ ಶರೀರಕ್ಕೆ ಆ ರೀತಿಯ ಟೇಸ್ಟ್ ಬೇಕು. ಅದರಲ್ಲಿ ಒಂದು ಈ ಕಡೆ ನಿಮ್ಗೆ ಹರಿದ್ರ ಇದೆ. ಹರಿದ್ರ ಗೊತ್ತಿದೆಯಲ್ಲ ನಿಮ್ಗೆ? ಹರಿದ್ರ ಅಂದ್ರೆ ಅರಿಶಿನ. ಆಫರ್ ಆಂಟಿ ಇನ್ಫ್ಲಮೇಟರಿ ಬೆನಿಫಿಟ್ ಸೂತಿಂಗ್ ಇನ್. ನೆಕ್ಸ್ಟ್ ತುಳಸಿ ಅಂತೂ ಗೊತ್ತಾಯಿದೆ 100% ಇದು ಕಫ ಕೆಮ್ಮು, ಯಾಕಂದ್ರೆ ಇದು ಇಮ್ಯುನಿಟಿನ ಆಕ್ಟಿವೇಟ್ ಮಾಡ್ಲಿಕ್ಕೆ ನಂಬರ್ 1 ಅಂತ. ಹನಿ ಈಸ್ ಆಲ್ಸೋ ಫಾರ್ ವೆರಿ ಗುಡ್ ಫಾರ್ ಥ್ರೋಟ್ ಇನ್ಫೆಕ್ಷನ್ಗೆಲ್ಲ. ಸೊ ಇನ್ ಡೀಟೇಲ್ ಆಗಿ ನಾವು 1 by 1 ಹೋಗೋಣ. ಸೊ ಪವರ್ ಪ್ಯಾಕ್ಡ್ ಇಂಗ್ರೀಡಿಯಂಟ್ ಫಾರ್ ಯುವರ್ ವೆಲ್ ಬೀಯಿಂಗ್, ಸಿಟೋಫಲ್ದಿ. ಮೇನ್ ಇಂಪಾರ್ಟೆಂಟ್ ಸಿಟೋಫಲ್ದಿ. ಈಗ ಇದಕ್ಕೆ ಸಿಟೋಪ್ಯಾನ್ ಯಾಕೆ ಮಾಡಿದಾರೆ ಅಂದ್ರೆ, ಈ ಸಿಟೋಫಲ್ದಿ ಇದೆ ನೋಡಿ, ಇದು ಎಷ್ಟೋ ವರ್ಷದಿಂದ, ಸಾವಿರಾರು ವರ್ಷದಿಂದ ಇದೆ. ಇದು ನಮ್ಗೆ ಗೊತ್ತಿಲ್ಲ. ಇದು ಟ್ರೆಡಿಷನಲಿ ರಿನೌಡ್ ಫಾರ್ ಇಟ್ಸ್ ಇಫೆಕ್ಟಿವ್ನೆಸ್ ಅಗೇನ್ಸ್ಟ್ ಕಾಫ್ ಅಂಡ್ ರೆಸ್ಪಿರೇಟರಿ ಏಲ್ಮೆಂಟ್ ಗೆ ಎಷ್ಟೋ ವರ್ಷದಿಂದ ಈ ಪುಡಿಯನ್ನ ಕೊಡ್ತಾ ಇದ್ರಂತೆ. ಸೊ ಈಗ ಅದನ್ನೇ ನಾವು ಇದರಲ್ಲಿ ಹಾಕಿದೀವಿ. ಈ ಒಂದು ಇಂಗ್ರೀಡಿಯೆಂಟ್ಸ್ ಇದೆ, ಅದು ಮುಂದೆ ನೋಡೋಣ. ಪುದೀನ ನಿಮ್ಗೆ ಗೊತ್ತೇ ಇದೆ. ಸೊ ಅದು ಪ್ರೊವೈಡ್ಸ್ ಕೂಲಿಂಗ್ ಎಫೆಕ್ಟ್, ರಿಲೀವಿಂಗ್ ದ ಥ್ರೋಟ್ ಡಿಸ್ಕಂಫ್. ಅಂಡ್ ವಾಸ ನೋನ್ ಫಾರ್ ಇಟ್ಸ್ ಬ್ರಾಂಕೋಡೈಲೇಟರ್ ಅಂಡ್ ಇಫೆಕ್ಟ್ ಈಸಿಂಗ್ ಬ್ರೀತಿಂಗ್. ಸೊ ಅದಕ್ಕೆ ನಿಮ್ಗೆ ಈ ವಾಸ ಅಂತ, ನನಗೆ ಇದು ವಿಷಯ ಕರೆಕ್ಟ್ ಗೊತ್ತಿಲ್ಲ. ಈಗ ಇದು ನೋಡಿದ ನಂತರ ನನಗೆ ಗೊತ್ತಾಯ್ತು ಇಂಥ ಒಂದು ಫ್ಲವರು ಗಿಡ ಇದೆ ಅಂತೇಳಿ. ಇದು ಸಹ ನಿಮ್ಗೆ ಏನು ಬ್ರಾಂಕೈಟಿಸ್ ಎಲ್ಲ ಇದೆ ನೋಡಿ, ಅದರ ಮೇಲೆ ನಿಮ್ಗೆ ಈಸಿ ಬ್ರೀತಿಂಗ್ ಮಾಡ್ಲಿಕ್ಕೆ ಸುಲಭ ಮಾಡಿಬಿಡ್ತದೆ. ಆವಾಗ ಬೇಕಾದಷ್ಟು ಆಕ್ಸಿಜನ್ ನಮ್ಮ ಬಾಡಿ ಒಳಗಡೆ ಬರ್ತದೆ. ಅಂಡ್ ಕ್ವಿಕ್ ರಿಲೀಫ್ ನ್ಯಾಚುರಲಿ ಡೆಲಿವರ್ಡ್. ನಿಮ್ಗೇನು ವರಿ ಮಾಡುವ ಅಗತ್ಯ ಇಲ್ಲ, ನಿಮ್ಮನ್ನ ಸೇಫ್ ಗಾರ್ಡ್ ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹರ್ಬಲ್ ರೆಸಿಪಿ, ಪ್ರೈಮರಿ ಕ್ರಾಫ್ಟೆಡ್ ವಿತ್ ನ್ಯಾಚುರಲ್ ಹರ್ಬ್ಸ್, ಪ್ಯೂರಿಟಿ ಗ್ಯಾರಂಟಿಡ್, formulated quality and safety ನಿಮ್ಗೆ 100% guaranteed, and ideal for both adults and children with doctor's advice ಅಂತ ಹೇಳಿದ್ರೆ. ಯಾರಿಗೆ ಚಿಲ್ಡ್ರನ್ಸ್ಗೆಲ್ಲ ಕೊಡ್ಬೇಕಾದ್ರೆ ಅಟ್ಲೀಸ್ಟ್ ಯು ಹ್ಯಾವ್ ಟು ಟೇಕ್, ಯಾಕಂದ್ರೆ ಕಂಟಿನ್ಯೂಟಿ ಇದ್ರೆ. ಈಗ ಕೆಲವು ಟೈಮ್ ನಿಮ್ಗೆ ಬೇರೆ ಬೇರೆ ರೀತಿಯದ್ದು ಇರ್ತದೆ. ಸೊ ಕೆಮ್ಮು ಕಫ ಕಂಟಿನ್ಯೂಯಸ್ ಎಲ್ಲ ಇದ್ರೆ ಅವಾಗ ಯು ಹ್ಯಾವ್ ಟು ಕನ್ಸಲ್ಟ್ ವಿತ್ ಎ ಡಾಕ್ಟರ್ ಅಂಡ್ ಗಿವ್ ಇಟ್. ಓಕೆ, ಈಗ ನಾವು ಬರೋಣ 1 by 1. ಇದೆಲ್ಲ ಏನಿದು? ಹರಿದ್ರ. ಯಾರೆಲ್ಲ ಯೂಸ್ ಮಾಡಿದ್ರ ಹರಿದ್ರ? ಅರಿಶಿನ, ಟರ್ಮರಿಕ್, ಈ ತರ ಎಲೆ ಇರ್ತದೆ. ಈ ಎಲೆಯನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ? ಅದನ್ನ ನಮಗೆ ಅಡಿಗೆಯಲ್ಲೂ ಯೂಸ್ ಮಾಡ್ತಾರೆ. ಎಲೆ ಯಾರು ಯೂಸ್ ಮಾಡಲ್ಲ ಸರ್? ಎಲೆ ಓಕೆ, ಹೇಳಿ. ಎಲೆಯನ್ನು ಯೂಸ್ ಮಾಡ್ತೀವಿ ಸರ್ ನಾವು. ಹೇಳಿ, ಯಾವ್ದ್ರಲ್ಲಿ ಯೂಸ್ ಮಾಡ್ತೀರಿ? ಟರ್ಮರಿಕ್ ಎಲೆಯಲ್ಲಿ ಕಡುಬು ಮಾಡಿ ತಿಂತೀವಿ ಸರ್ ನಾವು. ವಾ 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 ಇದರಲ್ಲಿ ಒಂದು ಕಡುಬು ಮಾಡಿದ್ರೆ ಅದರ ಪರಿಮಳ ಉಂಟಲ್ಲ, 1 ಕಿಲೋಮೀಟರ್ ಬರ್ತದೆ. ನಾವು ಒಂದು ವರ್ಷಕ್ಕೊಮ್ಮೆ ಗ್ಯಾರಂಟಿ ನೀವು ಎಲ್ರೂ ಮಾಡಿ ತಿನ್ನಿ, ಬಾರಿ ಒಳ್ಳೆದಿರ್ತದೆ. ಓಕೆ ಓಕೆ, ಬಾಯಲ್ಲಿ ನೀರ್ ಬರ್ತದೆ ನೋಡಿ ಕೆಲವರಿಗೆ ಈಗ. ಓಕೆ, ಆರ್ತಿ ಅವರೇ ಹೇಳಿ. ಸೊ ಇದರಲ್ಲಿ ಅರಿಶಿನ ಇದೆ, ಅದರಿಂದ ಅರಿಶಿನದ ಬೆನಿಫಿಟ್ ಸಾವಿರಾರು ಬೆನಿಫಿಟ್ ಇದೆ. 1 by 1. ಹೌದಾ? ವೆರಿ ಗುಡ್ ವೆರಿ ಗುಡ್. ಓಕೆ, ಅನಿಲ್ ಕುಮಾರ್ಗೆ ಕರೀರಿ ಒಂದ್ಸಲ, ಅವರಿಗೆ ಇದನ್ನ ಕಡುಬು ಮಾಡಿ ತಿನ್ನಿಸುವ. ಓಕೆ, ಬೆಂಗಳೂರಲ್ಲಿ ಸಿಗಲ್ಲ ಸರ್ ಇದು. ಬೆಂಗಳೂರಲ್ಲಿ ಸಿಗುದಿಲ್ಲ, ನಿಮ್ಗೆ ಬೇಕಾದ್ರೆ ಇಲ್ಲಿಂದ ಪಾರ್ಸೆಲ್ ಮಾಡ್ತೀವಿ. ವೆಟ್ ಟರ್ಮರಿಕ್ ಅಂಡ್ ಸಿಟೋಪ್ಯಾನ್, ಇದು ನೋಡಿ ಹಸಿ ಟರ್ಮರಿಕ್. ಸೊ ಇದರಲ್ಲಿ ಇದನ್ನ ಮತ್ತೆ ಡ್ರೈ ಮಾಡ್ತಾರೆ. ಡ್ರೈ ಮಾಡಿ ಇದನ್ನ ಇದನ್ನ ಯೂಸ್ ಮಾಡೋದಿಲ್ಲ, ಇದನ್ನ ಡ್ರೈ ಮಾಡಿ ನೋಡಿ. ಡ್ರೈ ಮಾಡಿದಾಗ ಈ ತರ ಇರ್ತದೆ. ಸೊ ಇದರಲ್ಲಿ ನಿಮ್ಗೆ ಒಂದು ತಿಳ್ಕೊಬೇಕು ನೀವು, ಇದರಲ್ಲಿ ಬೇಕಾದಷ್ಟು ಡೂಪ್ಲಿಕೇಟ್ ಸಹ ಬರ್ತದೆ. ಸೊ ಅದರಿಂದ ಕಂಪನಿ ಅದಕ್ಕೋಸ್ಕರ ಪೌಡರ್ ಮೇಲೆ ಡಿಪೆಂಡೆನ್ಸಿ ಇಲ್ಲ. ಅವರು ಒರಿಜಿನಲ್ ಎಲ್ಲಿ ಸಿಗ್ತದೆ ನೋಡಿ, ಇದು ಒರಿಜಿನಲ್ ಅರಿಶಿನ, ಇದನ್ನ ಯೂಸ್ ಮಾಡ್ತಾರೆ, ಇದನ್ನ ಪೌಡರೈಸ್ ಮಾಡಿ ಇದನ್ನ ಯೂಸ್ ಮಾಡ್ತಾರೆ ಅಂತ ಕಂಪನಿ ಹೇಳ್ತಾ ಇದೆ. ಅದರಿಂದ ನಿಮ್ಗೆ ಒರಿಜಿನಾಲಿಟಿ. ಸೊ ಇದರಲ್ಲಿ ಬೇಕಾದಷ್ಟು ನಿಮ್ಗೆ ಹೆಲ್ತ್ ಬೆನಿಫಿಟ್ ನೀವು ನೋಟ್ ಮಾಡ್ಕೊಳ್ಳಿ. ಸೊ ಇನ್ನು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡ್ಬಿಡಿ. ಬೆನಿಫಿಟ್ಸ್ ಆಫ್ ದ ಕಾಫ್ ಸಿರಪ್ ಅಲ್ಲಿ ನಿಮ್ಗೆ ನಂಬರ್ 1 ಅರಿಶಿನ ಇದೆ. ಅರಿಶಿನದಿಂದ ನಿಮ್ಗೆ ಆಂಟಿ ಬ್ಯಾಕ್ಟೀರಿಯಲ್ ಏಜೆಂಟ್, ಇದು ಆಂಟಿ ಬ್ಯಾಕ್ಟೀರಿಯಲ್ ಏಜೆಂಟ್. ಬ್ಯಾಕ್ಟೀರಿಯಾ ನಿಮ್ಗೆ ಒಳಗೆ ಬರ್ದಿದ್ದಾಗೆ. ಎರಡನೇದಾಗಿ ಲೈಟ್ ಅಂಡ್ ದ ಸ್ಟ್ರೆಚ್ ಮಾರ್ಕ್. ನಿಮ್ಗೆ ಏನಾದ್ರೂ ಸ್ಟ್ರೆಚ್ ಮಾರ್ಕ್ ಇದ್ರೆ, ಕೆಲವರಿಗೆ ಲೇಡೀಸಿಗೆ ಹೊಟ್ಟೆಯಲ್ಲಿ ಸ್ಟ್ರೆಚ್ ಮಾರ್ಕ್ ಇರ್ತದೆ, ಬಟ್ ಇದನ್ನ ನೀವು ಸಿರಪ್ ಅನ್ನ ಅಪ್ಲೈ ಮಾಡಬೇಡಿ ಅಲ್ಲಿ, ಬಟ್ ನೀವು ಅರಿಶಿನವನ್ನು ಡೈರೆಕ್ಟ್ ಅಪ್ಲೈ ಮಾಡಬಹುದು. ಸೊ ಅದಕ್ಕೆ ವರ್ಕ್ ಆಗ್ತದೆ. ಆಂಟಿ ಏಜಿಂಗ್ ಆಗಿ ಇದನ್ನ ತಗೊಳ್ಳೋದ್ರಿಂದ ನಿಮ್ಗೆ ಆಂಟಿ ಏಜಿಂಗ್ ಎಫೆಕ್ಟ್ ಇರ್ತದೆ. ಲೈಟ್ ಅಂಡ್ ದ ಪಿಗ್ಮೆಂಟೇಶನ್, ನಿಮ್ಗೆ ಏನು ಪಿಗ್ಮೆಂಟೇಶನ್ ಇದ್ರೂ ಕೂಡ ಅದನ್ನು ಕೂಡ ಇದು ಲೈಟ್ ಅನ್ ಮಾಡ್ತದೆ, ಅದನ್ನ ಕಮ್ಮಿ ಮಾಡ್ತಾ ಹೋಗ್ತಾ ಇರ್ತದೆ. ದಟ್ ಈಸ್ ಆಲ್ಸೋ ನಿಮ್ಗೆ ಪ್ಲಸ್ ಪಾಯಿಂಟ್. ಅಂಡ್ ನೆಕ್ಸ್ಟ್ ಅಂತ ಹೇಳಿದ್ರೆ ಇದು ಕಂಟ್ರೋಲ್ಸ್ ಆಯಿಲಿ ಸ್ಕಿನ್ ಅವರಿಗೆ ಇದು ಒಳ್ಳೇದು. ಫೇಶಿಯಲ್ ಹೇರ್ ಕಂಟ್ರೋಲ್, ಸೊ ಅದರಿಂದ ನಿಮ್ಗೆ ಹೇರ್ ಕಂಟ್ರೋಲ್, ಹೇರ್ ಡ್ರಾಪ್, ಅದಕ್ಕೆಲ್ಲ ನಿಮ್ಗೆ ಹೆಲ್ಪ್ ಆಗ್ತದೆ. ಅಂಡ್ ಆಕ್ನೆ, ಕ್ಯೂರ್ಸ್ ಆಕ್ನೆ. ಅದರಿಂದ ನಾನು ಹೇಳಿದಲ್ಲ, ಇದು ಮಲ್ಟಿಪರ್ಪಸ್, ನಾಟ್ ಓನ್ಲಿ ಎ ಸಿರಪ್, ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಆಗ್ತದೆ. ರೆಗ್ಯುಲರ್ ನಿಮ್ಗೆ 1 ಸ್ಪೂನ್ ನೀವು ತಗೋಬಹುದು. ಸೊ ಮಲ್ಟಿಪರ್ಪಸ್ ಆಗಿ ಡೈಲಿ ತಗೋಬಹುದು, ಏನೇನು ತೊಂದರೆ ಇಲ್ಲ.
ಹಾಗಾಗಿ ನಿಮ್ಮ ಬಾಡಿಗೆ ಏನ್ ಬೇಕೋ ಅದು ಬೆನಿಫಿಟ್ ಅನ್ನ ಕೊಡ್ತದೆ. ಯಾಕಂದ್ರೆ ಇದರಲ್ಲಿ ನಾವು ಹೇಳ್ತಾರೆ ಸರ್, ಇದಕ್ಕೆ ಹಾಲ್ ಜೊತೆ ಒಂದು ಡ್ರಾಪ್ ಹಾಕಿದ್ರೆ ಸಾಕು ಸರ್ ಇದು. ಓಕೆ ನೋಡಿ, ಅಲ್ಲಿ ಕೊಟ್ಟಿದ್ದಾರೆ ಅವರು, ಅವರ ಟೆಸ್ಟಿಂಗ್ ಮನಿಯಲ್ಲಿ ನಿಮ್ಗೆ ಹೇಳ್ತಾರೆ 1 ಡ್ರಾಪ್ ಹಾಕಿನು ನೀವು ಡೈಲಿ ಇದನ್ನ ತಗೋಬಹುದು. ನೆಕ್ಸ್ಟ್ ನೋಡಿ, ಇದು ಸಿಟೋಪಾನ್. ಇದಕ್ಕೆ ಹೆಸರು ಬರ್ಲಿಕ್ಕೆ ಕಾರಣನೇ ಈ ಸಿಟೋಪಲ್ದಿ. ಸಿಟೋಪಲ್ದಿ ಅಂದ್ರೆ ಏನು? ಇದೊಂದು ಕಾಂಬಿನೇಷನ್. ನಾನು ಹೇಳಿಲ್ಲ, ಎಷ್ಟೋ ಸಾವಿರಾರು ವರ್ಷದಿಂದ ಈ ಸಿಟೋಪಲ್ದಿಯನ್ನ ತಯಾರು ಮಾಡ್ತಾ ಇದ್ದೆ. ಈಗ ನಮ್ಗೆ ನಾನು ಹೇಳಿಲ್ವಾ ನಿನ್ನೆ, ಚವನ್ ಪ್ರಾಶ್ ತುಂಬಾ ದಿನದಿಂದ ಚವನ ಮುನಿಗಳಿಂದ ಅದು ಇದೆ ಅಂತ. ಅದೇ ತರ ಇದು ಇನ್ನೊಂದು ಇದಕ್ಕೆ ಸಿಟೋಪಲ್ದಿ ಕುರ್ನ ಅಂತ ಹೇಳ್ತಾರೆ. ಆಕ್ಚುಲಿ ಸ್ವೀಟ್ ರಾಕ್ ಕ್ಯಾಂಡಿ, ಕಾಫ್ ರೆಮಿಡಿ ಅಂತ. ಸೊ ಇದು ಪೌಡರ್, ಮೊದಲು ಪೌಡರ್ ಅಲ್ಲಿ ಇದೆ, ಪೌಡರ್ ಅಲ್ಲಿ ಸಿಗ್ತಾ ಇತ್ತು. ಇದರಲ್ಲಿ ನಿಮ್ಗೆ ಏನಿದೆ, ಕಾರ್ಡಮಮ್, ಪಿಪ್ಲಿ ಅಂಡ್ ಇನ್ನೊಂದು ಬ್ಯಾನ್ಸ್ಕ್ಲೋ ಚಾನ್ ಅಂತ ಅದನ್ನ ಯೂಸ್ ಮಾಡ್ತಾ ಇದ್ರು. ಸೊ ಆಮೇಲೆ ಬಿದಿರಿದೆ ನೋಡಿ, ಬಿದಿರಿದು ಒಳಗಡೆ ದಿಂಡು ಅದನ್ನ ಯೂಸ್ ಮಾಡ್ತಾ ಇದ್ರು. ಆಮೇಲೆ ಇದಕ್ಕೆ ಸಿನಮೆನ್ ಯೂಸ್ ಮಾಡ್ತಾ ಇದ್ರು. ಆಮೇಲೆ ಸಿಟೋಪಾಲ ಅಂತ ಕೇನ್ ಶುಗರ್ ಕೇನ್ ಇದೆಯಲ್ಲ ಅದ್ರದ್ದು. ಸೊ ಇದನ್ನ ಮಿಕ್ಸ್ ಮಾಡ್ತಿದ್ರಂತೆ. ಮಿಕ್ಸ್ ಮಾಡಿಬಿಟ್ಟು ಅದು ಸಿಟೋಪಲ್ದಿ ಅಂತ ಮಾಡ್ತಾ ಇದ್ರು. ಸೊ ಈ ಐಟಮ್ ಅನ್ನ ಈ ಸಿಟೋಪ್ಯಾನ್ ಅಲ್ಲಿ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ಇದರ ಹೆಸರು ಸಿಟೋಪಲ್ದಿ ತೆಗೆದುಬಿಟ್ಟು ಸಿಟೋಪ್ಯಾನ್ ಅಂತ ಮಾಡ್ಬಿಟ್ರು ಅಷ್ಟೇ. ಗೊತ್ತಾಯ್ತಾ ನಿಮ್ಗೆ? ಅದರಿಂದ ಇದು ಸಾವಿರಾರು ವರ್ಷದಿಂದ ಜನ ಯೂಸ್ ಮಾಡ್ತಾರೆ ಕಫ, ಕೆಮ್ಮು, ನೆಗಡಿಗೆ. ಯಾಕಂದ್ರೆ ಇದರಲ್ಲಿರುವ ಐಟಮ್ ಅದಕ್ಕೆ ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರ ಈ ಹೆಸರು ಇದಕ್ಕೆ ಬಂದಿದೆ. ಓಕೆ, ಇದು ಈಗ ಈ ಮೆಟೀರಿಯಲ್ ಅನ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ, ಸಿಟೋಪಲ್ದಿಯಲ್ಲಿ ಇದೆ. ನೆಕ್ಸ್ಟ್ ಬೆನಿಫಿಟ್ಸ್ ಆಫ್ ದಿ ಸಿಟೋಪಲ್ದಿ ಚೂರ್ಣ. ಈಗ ನಾನು ಹೇಳಿದ ಸಿಟೋಪಲ್ದಿ ಚೂರ್ಣ ಇದರಲ್ಲಿ ಯೂಸ್ ಮಾಡಿದ್ರೆ ಅದರ ಬೆನಿಫಿಟ್ ಏನಂದ್ರೆ, ನಿಮ್ಗೆ ಪ್ರೊವೈಡ್ ರಿಲೀಫ್ ಫ್ರಮ್ ಡ್ರೈ ಕಾಫ್. ಒಣ ಕೆಮ್ಮುಗಳು ಬರುದು. ಒಣ ಕೆಮ್ಮು ಬಂದ್ರೆ ಏನಾಗ್ತದೆ ಗೊತ್ತುಂಟ ನಿಮ್ಗೆ? ನಿದ್ರೆ ಬರುದಿಲ್ಲ, ನಿಮ್ಗೆ ಬರ್ತಾನೆ ಇರ್ತದೆ ಕಕ್ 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 ಅಂತ. ನಿದ್ರೆ ಬರ್ಲಿಕ್ಕೆ ನಿದ್ರೆಗೆ ನಿಮ್ಗಂತೂ ನಿದ್ರೆ ಇಲ್ಲ, ಅಲ್ಲಿ ಪಕ್ಕದಲ್ಲಿದ್ದವರಿಗೂ ನಿದ್ರೆ ಬರುದು. ಇದು ಪ್ರಾಬ್ಲಮ್. ರೆಡ್ಯೂಸ್ ದ ಮ್ಯೂಕಸ್ ಪ್ರೊಡಕ್ಷನ್ ಅಂಡ್ ಎಲಿಮಿನೇಟ್ಸ್ ಕಾಫ್ ಅಂಡ್ ಕೋಲ್ಡ್. ಇದು ನೋಡಿದ ನಿಮ್ಮ ಮ್ಯೂಕಸ್ ಏನು ಕಫ ಬರ್ತದೆ ಅದನ್ನ ಏನ್ ಮಾಡ್ತದೆ, ರೆಡ್ಯೂಸ್ ಮಾಡ್ತದೆ. ಅಂಡ್ ಎಲಿಮಿನೇಟ್, ತೆಗೆದು ಬಿಡ್ತದೆ ಅದನ್ನ, ಕಾಫ್ ಅಂಡ್ ಕೋಲ್ಡ್ ಅನ್ನ ಕರೆಕ್ಟ್ ಮಾಡ್ತದೆ. ಸೊ ಎಂತ ಒಂದು ನಿಮ್ಗೆ ಈ DXN ಕಂಪನಿ ನಮ್ಗೆ ಕೊಟ್ಟಿದೆ ನೋಡಿ ಈಗ. ಸೊ ರಿಲೀಫ್ ಫ್ರಮ್ ಅಲರ್ಜೀಸ್. ಕೆಲವರಿಗೆ ಅಲರ್ಜೀಸ್ ಇರ್ತದೆ, ಡಸ್ಟ್ ಅಲರ್ಜಿ, ಅಥವಾ ಕೆಲವರಿಗೆ ಹೊರಗಡೆ ಹೋದ್ರೆ ಈ ಪ್ಲಾಂಟ್ ಅಲರ್ಜಿ, ಅಥವಾ ನಿಮ್ಗೆ ಪೋಲನ್ ಅಲರ್ಜಿ ಅಂತೀವಿ ಸರ್. ಪೋಲನ್ ಅಲರ್ಜಿ, ಬೇಕಾದಷ್ಟು ನಿಮ್ಗೆ ಅಲರ್ಜಿಗಳು. ಇಲ್ಲಿ ವೈರಲ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗ್ತದೆ. ಆ ಅಲರ್ಜಿಯಿಂದ ನಿಮ್ಗೆ ಇದು ಉಸಿರಾಟದ ಪ್ರಾಬ್ಲಮ್ ಆಗ್ತದೆ, ಕಫ ಆಗ್ತದೆ, ಕೆಮ್ಮಾಗ್ತದೆ. ನಿನ್ನೆ ಒಬ್ರು ಮೇಡಮ್ ಬಂದಿದ್ರು, ಅವರಿಗೆ ನಾನು ಮಣಿಪಾಲ್ದಿಂದ, ಅವ್ರು ಬಂದಿದ್ರೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಅವರನ್ನು ಮುಖ ನೋಡಿದ್ರೆ ಪಾಪ ಅವ್ರಿಗೆ ಅಷ್ಟು ಫೀಲಿಂಗ್ ಅಂದ್ರೆ ಏನೋ ಒಂಥರ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಸೊ ಆ ರೀತಿಯಲ್ಲಿ ಏನ್ ಮಾಡಿದ್ರು ಮೆಡಿಸಿನ್ ಆಗ್ಲಿಲ್ಲ. ನಾನು ಇಮಿಡಿಯೇಟ್ ಅವರಿಗೆ ನಮ್ಮ ಹತ್ರ ಒಂದು ಕಾಫಿ ಮಾಡಿ ಕೊಟ್ಟೆ. ಅವರಿಗೆ ಕಾಫಿ ಕುಡಿದ ನಂತರ ಅವ್ರು ಸ್ವಲ್ಪ ಆರಾಮಾಗ್ಬಿಟ್ರು. ಆಮೇಲೆ ಎಲ್ಲ ಪ್ರಾಡಕ್ಟ್ ಅನ್ನ ತಗೊಂಡ್ಬಿಟ್ರು. ಸೊ ಅಷ್ಟು ಅವರಿಗೆ ತಡ್ಕೊಳ್ಳಿಕ್ ಆಗುದಿಲ್ಲ, ಅನ್ಈಸಿ ಆಗ್ಬಿಡ್ತದೆ ನೋಡಿ. ಸೊ ಅಂತದಕ್ಕೆಲ್ಲ ನಮ್ಮ ಪ್ರಾಡಕ್ಟ್ ಉಂಟಲ್ಲ, ಹೇಳಿ ಮಾಡಿಸಿದೆ ಈ ಪ್ರಾಡಕ್ಟ್. ರಿಲೀಫ್ ಫ್ರಮ್ ಅಲರ್ಜೀಸ್, ವೈರಲ್ ಅಂಡ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಗೆ ಒಳ್ಳೇದಾಗ್ತದೆ. ಸ್ಟ್ರೆಂಗ್ಥನ್ ದ ಅಪಟೈಟ್ ಅಂಡ್ ಡೈಜೆಷನ್. ನೋಡಿ, ಇಲ್ಲಿ ಒಂದು ನಿಮ್ಗೆ ಎಕ್ಸ್ಟ್ರಾ ಬೆನಿಫಿಟ್ ಸಿಗ್ತಾ ಹೌದಾ? ಸೊ ಇದು ಕುಡಿಯೋದ್ರಿಂದ ನಿಮ್ಗೆ ಕಾಫ್ ಗೀಫ್ ಅಲ್ಲ, ಮತ್ತೆ ಒಳ್ಳೆ ಸ್ಟ್ರೆಂಗ್ಥನ್, ನಿಮ್ಮ ಹೊಟ್ಟೆಯನ್ನ ಸರಿ ಮಾಡ್ತದೆ, ಜೀರ್ಣಕ್ರಿಯೆಗೆ ಸಹ ತುಂಬಾ ಒಳ್ಳೇದು ಈ ಸಿಟೋಪಾನ್ ನಿಮ್ಗೆ ಕಾಫ್ ಸಿರಪ್. ಸೊ ಈಗ ಇದರಲ್ಲಿ ತುಳಸಿ ಇದೆ ಅಂತ ಗೊತ್ತಿದೆಯಾ ನಿಮ್ಗೆ? ತುಳಸಿ ಎಲೆಯಲ್ಲಿ ಅಡಗಿರುವ ಔಷಧಿಯ ಗುಣಗಳು ಯಾವುದು ಹೇಳಿ ನೋಡೋಣ, 1 by 1. 84 ಜನ ಇದ್ದೀರಿ ಇವತ್ತು. ಈ 84 ಜನದಲ್ಲಿ ತುಳಸಿದು ಬೆನಿಫಿಟ್ ಹೇಳ್ಬೇಕಾದ್ರೆ ಒಂದೆರಡು ಆದ್ರೂ ಹೇಳಿ ನೋಡೋಣ. ಮೋಸ್ಟ್ ಪವರ್ಫುಲ್ ಆಂಟಿ ಬ್ಯಾಕ್ಟೀರಿಯಲ್ ಸರ್, ಆಂಟಿ ವೈರಲ್. ಓಕೆ, ನಂಬರ್ 1 ಕರೆಕ್ಟ್. ಇನ್ಯಾರಾದ್ರೂ ಹೇಳ್ಬೋದಾ? ತುಳಸಿಯಲ್ಲಿ ಏನಿದೆ? ಹಲೋ, ಹೇಳಿಲ್ಲ ಅಶೋಕ್, ಕೇಳುದಿಲ್ಲ. ಆನಂದ್ ಮಸ್ಲಿ ಅವರು ಹೇಳಿ. ಆಕ್ಸಿಜನ್ ಇದೆ. ಏನಿದೆ? ಗುಡ್ ಮಾರ್ನಿಂಗ್ ಮೈ DXN ಫ್ಯಾಮಿಲಿ. ಸರ್, ಇದು 24 ಗಂಟೆನೂ ಆಮ್ಲಜನಕವನ್ನ ಬಿಡುಗಡೆ ಮಾಡುತ್ತೆ ಸರ್. ಇದು 24 hours, ವೆರಿ ಗುಡ್. 24 ಗಂಟೆನೂ ಇದು ಆಮ್ಲಜನಕ ಬಿಡುಗಡೆ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನ ಪೂಜೆ ಮಾಡ್ತೀವಿ ನಾವು, ಏನ್ರಿ. ಅತ್ಯಂತ ಪವಿತ್ರವಾದದ್ದು ಇದು. ಇದನ್ನ ಏನಪ್ಪಾ ಅಂತಂದ್ರೆ ನಾವು ಕೆಮ್ಮು, ಕಫ, ನೆಗಡಿ, ಯಾವುದೇ ರೀತಿ ಸಮಸ್ಯೆಗಳಿದ್ರು ಕೂಡ ಇದು ಆಂಟಿ ಆಕ್ಸಿಡೆಂಟ್ ಅಂದ್ರೂ ಪರವಾಗಿಲ್ಲ, ಬಹಳಷ್ಟು ಔಷಧೀಯ ಗುಣವನ್ನ ಹೊಂದಿದೆ ಸರ್. ಇದು ನಮ್ಮ ಭಾರತದೊಳಗೆ ಇದನ್ನ ನಾವು ಪೂಜೆ ಮಾಡ್ತೀವಿ ಸರ್, ಮನೆ ಮುಂದಿಟ್ಟು. ಗ್ರೇಟ್. ನಿಮ್ಗೆ ಆಮೇಲೆ ಇದು ಯಾರ ಮನೆ ಮುಂದೆ ಇರುತ್ತೆ ಅವ್ರ ಮನೆಗೆ ನೋಡಿ ಸರ್.
ಇದು ಆಕ್ಚುಲಿ ಇದು ಹೆಂಗ್ ಗೊತ್ತಾ ಸರ್, ಇದು ನೀವು ಕಿಂಗ್ ಆಫ್ ಹರ್ಬ್ಸ್ ಅಂತ ಕೊಡ್ತೀರಲ್ಲ ಸರ್ ಗೂಗಲ್ ಅಲ್ಲಿ, ಇದು ಗ್ಯಾನೋಡರ್ಮಾ ಜೊತೆಗೆ ಬೇಸಿಲ್ ಅಂತ ಬರುತ್ತೆ ನೋಡಿ. ಓಕೆ ಓಕೆ ಓಕೆ. ನೋಡಿ, ಗ್ಯಾನೋಡರ್ಮ ಇಕ್ವಲೆಂಟ್ ಬರ್ತದೆ. ಯಾಕೆಂದ್ರೆ ಗ್ಯಾನೋಡರ್ಮವನ್ನು ಜಪಾನ್ ಅವರು ಪೂಜೆ ಮಾಡ್ತಾರೆ, ಅದೇ ತರ ತುಳಸಿಯನ್ನು ನಾವು ಪೂಜೆ ಮಾಡ್ತೀವಿ. ಈಗ ಆನಂದ್ ಮನ್ಸ್ಲಿ ಅವರು ಡೀಟೇಲ್ ಹೇಳಿದರೆ ನಾನು ಪುನಃ ಡೀಟೇಲ್ ಹೋಗುದಿಲ್ಲ. ಇದರಂತ ಒಂದು ನಿಮ್ಗೆ ಅಂಡ್ ಏನಂತ ಹೇಳಿದ್ರೆ ಯಾವುದೇ ನಿಮ್ಗೆ ಈವನ್ ಇದು ಇಲ್ಲಿ ನಿಮ್ಗೆ ಈ ಹುಳ ಹುಪ್ಪಟೆಗಳೆಲ್ಲ ಇದ್ರ ಹತ್ರ ಬರುದಿಲ್ಲ ಅಂತ ನೋಡಿ, ಅಷ್ಟು ನಿಮ್ಗೆ ಪವರ್ಫುಲ್ ಇದು. ಸೊ ಹಾಗಾಗಿರೋದ್ರಿಂದ ಇದನ್ನ ಪ್ರತಿಯೊಬ್ಬರು ಮನೆಯಲ್ಲಿ ಅಥವಾ ನಿಮ್ಗೆ ಮನೆಯಲ್ಲಿ ಅನಾನುಕೂಲ ಇದ್ರೆ ಫ್ಲಾಟ್ ನಲ್ಲಿ ಕುಂಡದಲ್ಲಿ ಎಲ್ಲ ಮಾಡಿ ಇದರಲ್ಲಿ ಬೆಳೆಸಿ. ಸೊ ಅದು ನಿಮ್ಗೆ ತುಂಬಾ ಔಷಧಿಯ ಒಂದು ಗುಣಗಳನ್ನ ನಿಮ್ಗೆ ಕೊಡ್ತದೆ. ಮತ್ತೆ ಅವ್ರ ಆಕ್ಸಿಜನ್ ಬಗ್ಗೆ ಇದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರಂಗ್ ತಡೆಯುತ್ತೆ ಸರ್ ಇದು. ನೆಗೆಟಿವ್ ಎನರ್ಜಿಯನ್ನು ತಡೀತದೆ, ನಿಮ್ಗೆ ವಾಸ್ತುನು ಕೂಡ ಒಳ್ಳೇದಿರ್ತದೆ. ಓಕೆ, ಸೊ ಹಾಗಾಗಿ ಟೈಮ್ ಆಯ್ತು, ಮುಂದಕ್ಕೆ ಹೋಗ್ತಾ ಹೋಗೋಣ. ಸೊ ಇಲ್ಲಿ ನಿಮ್ಗೆ ಬೇರೆ ಬೇರೆ ಇಲ್ಲಿ ತುಳಸಿ ಇದೆ ಕೊಟ್ಟಿದ್ದಾರೆ, ಇದರಲ್ಲಿ ಗೊತ್ತಾದ ನಿಮ್ಗೆ ಒಂದೆರಡಲ್ಲ. ಸೊ ಹಾಗಾಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕೊಟ್ಟಿದ್ದಾರೆ ನಿಮ್ಗೆ. ವಾನ್ ತುಳಸಿ, ರಾಮ ತುಳಸಿ, ಶಯಮ ತುಳಸಿ ಅಂಡ್ ಫ್ರೆಂಚ್ ತುಳಸಿ, ಸ್ವೀಟ್ ತುಳಸಿ. ಇದೆಲ್ಲ ನಮ್ಗೆ ಗೊತ್ತಿರ್ಲಿಲ್ಲ, ಬಟ್ ಇದನ್ನ ಕಾಂಬಿನೇಷನ್ ಇದನ್ನ ಯೂಸ್ ಮಾಡಿದ್ದಾರೆ ಅಂತ ನೋಡಿ. ಆದ್ರಿಂದ ನಿಮ್ಗೆ ವೆರಿ ಪವರ್ಫುಲ್ ಸಿಟೋಪ್ಯಾನ್ ಅಲ್ಲಿ ಈ ಎಲ್ಲಾ ತುಳಸಿ ಅಂಶಗಳು ಇದರಲ್ಲಿ ಮಿಕ್ಸ್ ಮಾಡಿದ್ದಾರೆ. ಬೇಕಾದಷ್ಟು ನಿಮ್ಗೆ ಇದರಲ್ಲಿ ಬೆನಿಫಿಟ್, ಇಂಪ್ರೂವ್ಸ್ ದ ಇಮ್ಯುನಿಟಿ. 1 by 1 ಬರ್ಕೊಳ್ಳಿ. ನಿಮ್ಮ ರೋಗ ಶಕ್ತಿಯನ್ನು ಇದು ಜಾಸ್ತಿ ಮಾಡ್ತದೆ. ಆಮೇಲೆ ಒಬೆಸಿಟಿ, ಹೊಟ್ಟೆ ಜಾಸ್ತಿ ಆಗದಿದ್ದಾಗ ಅಥವಾ ನಿಮ್ಗೆ ವೆಯ್ಟ್ ಜಾಸ್ತಿ ಆದಾಗ ತಡೀತದೆ. ಕೋಲ್ಡ್ ಮತ್ತೆ ಕಫ, ಏನ್ ಹೇಳ್ತಾರೆ, ಕೋಲ್ಡ್ ಮತ್ತೆ ಕಫವನ್ನ ಇದು ತಡೀತದೆ, ಟ್ರೀಟ್ ಮಾಡ್ತದೆ. ಅಂಡ್ ಕಂಟ್ರೋಲ್ಸ್ ದ ಶುಗರ್ ಇದ್ದವರಿಗೂ ಸಹ ಇದು ಒಳ್ಳೇದು. ಅವರಿಗೂ ನೋಡಿ, ನಾನು ಆಗ್ಲೇ ಹೇಳಿದೆ, ಇದು ಬರೇ ಕಾಫ್ ಸಿರಪ್ ಅಲ್ಲ, ಇದು ಮಲ್ಟಿಪರ್ಪಸ್ ಅಂತ. ಕಂಟ್ರೋಲ್ಸ್ ದ ಡಯಾಬಿಟಿಸ್, ರೆಡ್ಯೂಸ್ ದ ಹೈಪರ್ ಟೆನ್ಷನ್ ಅಂಡ್ ಯಾರಿಗೂ ತುಂಬಾ ಸಿಟ್ಟು ಇದೆಲ್ಲ ಬರ್ತದೆ, ಹೈಪರ್ ಟೆನ್ಷನ್, ಅವ್ರಿಗೆ ಒಳ್ಳೇದಾಗ್ತದೆ. ರೆಡ್ಯೂಸ್ ದ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಪ್ರಿವೆಂಟ್ಸ್ ಆಕ್ನೆ, ಮೊಡವೆಗಳನ್ನ ಕಂಟ್ರೋಲ್ ಮಾಡ್ತದೆ. ಅಂಡ್ ಸ್ಟಾಮಕ್ ಪ್ರಾಬ್ಲಮ್ ಇದ್ರೂ ಕೂಡ ಪ್ರಿವೆಂಟ್ ಮಾಡ್ಲಿಕ್ಕೆ ನಮ್ಗೆ ಸಿಟೋಪಾನ್ ಹೆಲ್ಪ್ ಮಾಡ್ತದೆ. ಯಾಕಂದ್ರೆ ಇದರಲ್ಲಿ ತುಳಸಿ ಇರೋದ್ರಿಂದ ಒನ್ ಆಫ್ ದ ಬೆಸ್ಟ್ ಏನ್ ಹೇಳ್ತಾರೆ ಹರ್ಬ್ ಅಂತ ಹೇಳ್ಬಹುದು. ಸೊ ಅದನ್ನ ನಾವು ಪೂಜೆ ಮಾಡ್ತೀವಿ, ಅಷ್ಟು ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಅದು ಕೊಡ್ತದೆ. ಅದು ಇದರಲ್ಲಿ ನಮ್ಮ ಸಿಟೋಪ್ಯಾನ್ ಅಲ್ಲಿ ಆಡ್ ಮಾಡಿದ್ದಾರೆ. ಓಕೆ, ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಗೆ ಹೋಗೋಣ. ಏನಿದೆ, ಜೇನುತುಪ್ಪ ಇದೆ ಇದರಲ್ಲಿ. ಏನ್ ಜೇನುತುಪ್ಪದಲ್ಲಿ ಮೈನ್ ಬೆನಿಫಿಟ್ ಒಂದೆರಡು ಆದ್ರೂ ಹೇಳಿ. ಆಕ್ಚುಲಿ ಇದು ಜೇನುತುಪ್ಪ ನಮಗೆ ನಮ್ಮ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಆಮೇಲೆ ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡುತ್ತೆ ಸರ್ ಇದು. ಓಕೆ, ವೆರಿ ಗುಡ್. ಜೇನುತುಪ್ಪದಲ್ಲಿ ಉಪಯೋಗಗಳು 1 by 1 ಹೇಳ್ತಾ ಹೋಗ್ಬಿಡ್ತೇನೆ. ಇದು ಗವರ್ಮೆಂಟ್ ಕೊಟ್ಟಿರೋದು, ಕರ್ನಾಟಕ ಸರ್ಕಾರ ಅವರು ಇದನ್ನು ಕೊಟ್ಟಿದ್ದಾರೆ ನೋಡಿ. ಸೊ ಆದ್ರಿಂದ ನೀವು ಇದನ್ನ ಇಮಿಡಿಯೇಟ್ ಕರೆಕ್ಟ್ ಆಗಿ ನೀವು ಸ್ಕ್ರೀನ್ ಶಾಟ್ ತೆಗೆದು ಇದನ್ನ ಆರಾಮ್ಸೆ ಮಾಡ್ಬೋದು. ಯಾಕಂದ್ರೆ ಗವರ್ಮೆಂಟ್ ಹೇಳಿರೋದು ಜೇನುತುಪ್ಪದಲ್ಲಿರುವ ಉಪಯೋಗಗಳೇನು ಅಂತ. ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಜೇನು ನೊಣಗಳಿಂದ ಪರಾಗಸ್ಪರ್ಶವಾಗುವುದರಿಂದ ಅಧಿಕ ಮತ್ತು ಉತ್ತಮ ಗುಣಮಟ್ಟದ ಇಳುವರಿ ಪಡೆಯಬಹುದು. ನಂಬರ್ 1. ನಂಬರ್ 2, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ನೀವು ಸಿಟೋಪ್ಯಾನ್ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ತದೆ. ನಂಬರ್ 1. ಸೊ ನಂಬರ್ 2 ಆಯ್ತಲ್ಲ, 3 ಅಂಡ್ ಕೊಲೆಸ್ಟ್ರಾಲ್. 3ನೇ, ಹೃದಯದ ಕ್ಷಮತೆಗೆ ಒಳ್ಳೇದು, ಹೃದಯವನ್ನು ಬ್ಯಾಲೆನ್ಸ್ ಇಡ್ಲಿಕ್ಕೆ ಒಳ್ಳೇದಾಗ್ತದೆ. ನಿಮ್ಗೆ ನೆನಪಿನ ಶಕ್ತಿಯನ್ನು ಇದು ಹೆಚ್ಚಿಸುತ್ತದೆ. ಯಾರಿಗೆಲ್ಲ ನಿದ್ರೆ ಬರ್ತದೆ, ನಿದ್ರೆ ಬರ್ಲಿಲ್ಲ ಅವ್ರು ತಗೊಳ್ಳಿ. ನಿದ್ರೆ ಬಂದವ್ರಿಗೆ ಇದು ಬೇಡ, ಅವ್ರು ಮತ್ತೆ ಪುನಃ ನಿದ್ದೆ ಮಾಡಿದ್ರೆ ನಮ್ ಡಿಎಕ್ಷನ್ ಮಾಡೋರು ಯಾರು. ಸೊ ಹಾಗಾಗಿ ನಿಮ್ಗೆ ಗಾಢ ನಿದ್ದೆ ಬರ್ತದೆ ಅಂತ ಕೊಟ್ಟಿದ್ದಾರೆ. ಗಾಢ ನಿದ್ದೆ ಅಂದ್ರೆ ಕುಂಭಕರ್ಣ, ಅವನೇ ಮತ್ತೆ ಎಬ್ಬಿಸ್ಬೇಕಷ್ಟು ಜನ ಬೇಕಾಗ್ತದೆ. ಸೊ ಆದ್ರಿಂದ ಜಾಸ್ತಿ ನಿದ್ದೆ ಮಾಡುವವರಿಗೆ ಇದು ಕೊಡ್ಬೇಡಿ. ಗಾಢ ನಿದ್ದೆ ಆವರಿಸ್ತದೆ. ನಿದ್ದೆ ಯಾರಿಗೆ ಬರುದಿಲ್ಲ ಅವ್ರಿಗೆ ಕೊಡಿ. ಕರುಳಿನ ಹುಣ್ಣನ್ನ ಸರಿ ಮಾಡ್ತದೆ ಅಂತ ಹೇಳಿದ್ದಾರೆ. ಕರುಳಿನ ಹುಣ್ಣು, ಯಾರಿಗೆಲ್ಲ ಕರುಳಲ್ಲಿ ಹುಣ್ಣಾಗ್ತದೆ, ಆಸಿಡಿಟಿ ಜಾಸ್ತಿ ಆದ್ರೆ ಅಲ್ಸರ್ ಆಗ್ತದೆ, ಅವರಿಗೆ ಇದು ಒಳ್ಳೇದಾಗ್ತದೆ. ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಯಾವುದು, ನಿಮ್ಗೆ ಜೇನುತುಪ್ಪ. ಹಾಗೇನೆ ಅಜೀರ್ಣದ ತೊಂದರೆಗೆ ನಿವಾರಣೆ ಆಗ್ತದೆ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಜೇನಿನಲ್ಲಿರುವ ವಿವಿಧ ಪೋಷಕಾಂಶಗಳು ಹಾಲಿನಲ್ಲಿರುವ ಕ್ಯಾಲ್ಸಿಯಂ ಅನ್ನು ದೇಹದೆಲ್ಲೆಡೆ ರಕ್ತದ ಮೂಲಕ ಕೊಂಡೊಯ್ದು ಮೂಳೆಗಳ ಆರೋಗ್ಯಕ್ಕೂ ಕೂಡ ಒಳ್ಳೇದಂತ ಹೇಳ್ತಾರೆ. ತೂಕ ಇಳಿಸಿಕೊಳ್ಳಲು ಎತ್ತಿದ ಕೈಯಂತೆ. ಸೊ ಹಾಗಾಗಿರೋದ್ರಿಂದ ನೋಡಿದ್ರೆ ಬೆನಿಫಿಟ್ ಎಷ್ಟಿದೆ ನಮ್ದು ಸಿಟೋಪ್ಯಾನ್. ಸುಮ್ಮನೆ ಸಿಟೋಪ್ಯಾನ್ ಕಾಫ್ ಸಿರಪ್ ಅಂತ ಮಾತ್ರ ಅಲ್ಲ, ಇದರಲ್ಲಿ ಇರುವ ಅಂಶಗಳಿಂದ ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ ನಿಮ್ಗೆ ಸಿಕ್ಕೇ ಸಿಗ್ತದೆ. ಸೊ ಇದನ್ನ ಈ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್, ಪುದೀನಾ ಸೊಪ್ಪು 12 ರೋಗಗಳಿಗೆ ರಾಮಬಾಣ. ಯಾರಾದ್ರೂ ಒಂದ್ ಹೇಳ್ಬಹುದಾ? ಇದರಲ್ಲಿ ಕೊಟ್ಟಿದ್ದಾರೆ ಪುದೀನಾ ಸೊಪ್ಪು 12 ರೋಗಗಳ. ಈ ಪುದೀನವನ್ನು ಇದರಲ್ಲಿ ಆಡ್ ಮಾಡಿದ್ದಾರೆ. 12 ರೋಗಗಳನ್ನ ರಾಮಬಾಣ ಆಗಿ ಅಂತ ಗೊತ್ತು. ರಾಮಬಾಣ ಅಂತ ಹೇಳಿದ್ರೆ ಗೊತ್ತಿದೆಯಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗ್ತದೆ. ರಿಯಲಿ ವಂಡರ್ಫುಲ್ ಪ್ರಾಡಕ್ಟ್. ಸೊ ಪುದೀನಾ ಬೆನಿಫಿಟ್ ನೋಡೋಣ. ಸೊ ಪುದೀನಾ ಪ್ರಯೋಜನಗಳೇನು? ಉತ್ಕರ್ಷಣ ನಿರೋಧಕ ಮತ್ತು ದೇಹವನ್ನು ಆಕ್ಸಿಡೇಟಿವ್ ಒತ್ತಡದಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಪುದೀನಾ ಹಲೋ ಹೇಳಿ.
ಆಂಟಿ ಆಕ್ಸಿಡೆಂಟ್ ಸರ್ ಬಹಳ. ಓಕೆ, ಆಂಟಿ ಆಕ್ಸಿಡೆಂಟ್. ಸೊ ಇದು ನಿಮ್ಗೆ ಗೊತ್ತಿದೆ, ನಮ್ಗೆ ನಮ್ಮ ಟೂತ್ ಪೇಸ್ಟ್ ಅಲ್ಲಿ ಇದೆ, ಗೊತ್ತಿದೆಯಲ್ಲ. ಪುದೀನಾ ಪ್ರಯೋಜನಗಳೇನು? ತಲೆನೋವು ಮತ್ತು ವಾಕರಿಕೆಗೆ, ಕೆಲವರಿಗೆ ವಾಕರಿಕೆ ಇರ್ತದೆ ಅಂತ ಹೇಳ್ತಾರೆ, ಅದಕ್ಕೆ ಒಳ್ಳೆ ಈ ಪ್ರಾಡಕ್ಟ್. ಅಲರ್ಜಿಗಳು ಮತ್ತು ಹೊಟ್ಟೆಯ ಅಸ್ವಸ್ಥತೆ, ಅಲರ್ಜಿ ಆದ್ರೆ ಅವರಿಗೂ ಸಹ ಒಳ್ಳೇದಾಗ್ತದೆ. ದುರ್ವಾಸನೆಯಿಂದ ಮುಕ್ತಿ ನೀಡುತ್ತದೆ. ಏನಾದ್ರೂ ಬಾಯಲ್ಲಿ ಎಲ್ಲ ವಾಸನೆ ಬಂದ್ರೆ ಸ್ವಲ್ಪ ಈ ನಮ್ಮ ಸಿಟೋಪ್ಯಾನ್ ಜ್ಯೂಸ್ ಹಾಕೊಂಡು ಸಿರಪ್ ಹಾಕೊಂಡು ಗುಜು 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 ಮಾಡ್ಬಿಟ್ಟು ಮತ್ತೆ ನುಂಗ್ಬಿಡಿ, ಅದು ದುರ್ವಾಸನೆ ಮುಕ್ತಿ ನೀಡುತ್ತದೆ. ಅಸ್ತಮಾಗೆ ಒಳ್ಳೆಯದು. ಯಾವುದೇ ನಿಮ್ಗೆ ಅಸ್ತಮ ಇದ್ರೂ ಕೂಡ ಈ ಪುದೀನ ಹೆಲ್ಪ್ ಮಾಡ್ತದೆ. ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಸೊ ಅದಕ್ಕೂ ಹೋದ ಶೀತ ಮತ್ತು ಗಂಟಲು ನೋವಿಗೆ ತುಂಬಾ ಒಳ್ಳೆಯದು ಪುದೀನ. ಜೀರ್ಣಕ್ರಿಯೆಯನ್ನು ಸುಧಾರಿಸ್ತದೆ. ಅದರಿಂದ ಸಿಟೋಪ್ಯಾನ್ ಜ್ಯೂಸ್ ಕೊಳ್ಳೋದ್ರಿಂದ ಈ ಎಲ್ಲ ಬೆನಿಫಿಟ್ ಕೂಡ ನಿಮ್ಗೆ ಎಕ್ಸ್ಟ್ರಾ ಸಿಗ್ತದೆ. ಸೊ ದಟ್ ಈಸ್, ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಇದರಲ್ಲಿ ಪುದೀನ ಇದೆ, ಅದರಿಂದ ಈ ಬೆನಿಫಿಟ್ಸ್ ನಿಮ್ಗೆ ಸಿಗ್ತದೆ. ಪುದೀನದಲ್ಲಿ ನಿಮ್ಗೆ ಅರೋಮೆಟಿಕ್ ಹರ್ಬ್ ಇದು, ಪ್ಯಾಕ್ಡ್ ವಿತ್ ಆಂಟಿ ಆಕ್ಸಿಡೆಂಟ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ, ಅಷ್ಟು ನಿಮ್ಗೆ. ಸೊ ಕಂಟೈನ್ಸ್ ವಿಟಮಿನ್ ಎ, ವಿಟಮಿನ್ ಸಿ ಮತ್ತೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇದರಲ್ಲಿ ತುಂಬಾ ಇದೆ. ಸೊ ನೀವು ಅಡಿಗೆಯಲ್ಲಿ ಯೂಸ್ ಮಾಡೋದ್ರಿಂದ ಇದನ್ನ ನಮ್ಗೆ ಬರ್ತದೆ. ರಿಚ್ ಸೋರ್ಸ್ ಅಂಡ್ ಐರನ್, ಪೊಟ್ಯಾಷಿಯಂ ಅಂಡ್ ಮ್ಯಾಂಗನೀಸ್ ಕೂಡ ಇದರಲ್ಲಿ ಬೇಕಾದಷ್ಟು ಇರುವುದರಿಂದ ಪುದೀನ ನಮ್ಗೆ ಈ ರೀತಿ ಹೆಲ್ಪ್ ಮಾಡ್ತದೆ. ಸೊ ಇದನ್ನ ನಮ್ಮ ಸಿಟೋಪ್ಯಾನ್ ಸಿರಪ್ ಅಲ್ಲಿ ಇದನ್ನ ನಾವು ಆಡ್ ಮಾಡಿದೀವಿ. ಸೊ ಸಿಟೋಪ್ಯಾನ್ ಕಾಫ್ ಸಿರಪ್, ಪೆಪ್ಪರ್ಮೆಂಟ್. ಇದು ಬಾಯಿಗೆ ಹಾಕಿದ್ರೆ ನಿಮ್ಗೆ ಪೆಪ್ಪರ್ಮೆಂಟ್ ತರ ಇರ್ತದಂತೆ. ಎಲ್ಲರೂ ಪೆಪ್ಪರ್ಮೆಂಟ್ ತಿಂದಿರ್ತಿರಲ್ಲ, ಪೆಪ್ಪರ್ಮೆಂಟ್ ಸ್ಮೆಲ್ ಇದರಲ್ಲಿ. ಸೊ ಹೆಲ್ಪ್ ಇನ್ ಫಾಸ್ಟ್ ರಿಲೀಫ್, ಇದು ನಿಮ್ಗೆ ಫಾಸ್ಟ್ ರಿಲೀಫ್ ಕೊಡ್ದ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಿಮ್ಗೆ ಕೆಮ್ಮು ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ನೀವು ಅವರಿಗೆ ಹೇಳ್ಬಿಡಿ, ಯಾಕೆಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಆ ರೀತಿಯಲ್ಲಿ. ನೋ ಡ್ರೌಸಿನೆಸ್ ಇರುವುದಿಲ್ಲ. ಡ್ರೌಸಿನೆಸ್ ಅಂದ್ರೆ ಏನ್ ಗೊತ್ತು? ನಿದ್ರೆ ಬರುದು. ಕೆಲವು ತಗೊಂಡಾಗ ನಿದ್ರೆ ಮಾಡ್ತಾರಲ್ಲ, ಆ ಡ್ರೌಸಿನೆಸ್ ಇರುವುದಿಲ್ಲ. ಯಾಕೆಂದ್ರೆ ಅದಕ್ಕೆ ಕೆಲವು ನಿಮ್ಗೆ ಸಿರಪ್ ಅಲ್ಲಿ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ಆಲ್ಕೋಹಾಲ್ ಹಾಕಿರ್ತಾರೆ, ಗೊತ್ತಿಲ್ಲ, ಲಿಕ್ಕರ್ ಹಾಕಿರ್ತಾರೆ, ಗೊತ್ತಿದ್ಯಾ ಸಿರಪ್ ಅಲ್ಲಿ? ಇದು ನಮ್ಮ ಅಲೋಪತಿ ಇದೆಲ್ಲ ಮೆನ್ಷನ್ ಮಾಡಿರ್ತಾರೆ. ಕೆಲವರು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಕೆಲವರು ಅದಕ್ಕೆ ಲಿಕ್ಕರ್ ಬದಲು ನಮ್ಮ ಇದನ್ನ ಕುಡಿತಾರಂತೆ. ನನಗೂ ಗೊತ್ತಿರ್ಲಿಲ್ಲ, ಅದು ಸಿರಪ್ ಅನ್ನ ಕುಡಿತಾರೆ, ಅದಕ್ಕೆ ಯಾವ್ದೋ ಮಾತ್ರೆ ಹಾಕೊಂಡು ಕುಡಿತಾರಂತೆ, ಪುನಃ ಅನಸಿನೋ ಸಾಲ್ಡಾರ್. ಸೊ ಹಾಗಾಗಿರೋದ್ರಿಂದ ಅವರಿಗೆ ಅದು ಹ್ಯಾಂಗ್ ಓವರ್ ಆಗ್ತದೆ ಅಂತಾರೆ. ಸೊ ಅದು ಇದ್ರಲ್ಲಿ ಇಲ್ಲ. ನೋ ಡ್ರೌಸಿನೆಸ್. ಚಿಲ್ಡ್ರನ್ ಡೋಸೇಜ್ ಕೊಟ್ಟಿದ್ದಾರೆ. 1 to 2 ಸ್ಪೂನ್ ನಿಮ್ಗೆ ಡೈಲಿ 1 ರಿಂದ 2 ಟೀ ಸ್ಪೂನ್ ಕೊಟ್ರೆ ಸಾಕಾಗ್ತದೆ. 2 ದಿನಕ್ಕೆ 2, ಬೆಳಿಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಕೊಟ್ಬಿಡಿ. ಅಡಲ್ಟ್ಸ್ಗೆ 2 ರಿಂದ 3 ಸ್ಪೂನ್ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಟೈಮ್ಸ್ ನಿಮ್ಗೆ 3 ಸ್ಪೂನ್ ಕೊಟ್ರೆ ಅವರ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ ಕ್ವಿಕ್ ರಿಲೀಫ್, ನ್ಯಾಚುರಲಿ ಡೆಲಿವರ್ಡ್. ಸೊ ಕ್ವಿಕ್ ರಿಲೀಫ್, ನಾನ್ ಡ್ರೌಸಿ ಇಲ್ಲ. ಅದೇ ಡ್ರೌಸಿ ಅಂದ್ರೆ ತಗೊಂಡಾಗ ನೋಡಿ, ಅವನ ತಲೆ ಮೇಲೆ ಕೈ ಇಟ್ಟು ನಿದ್ರೆ ಬಂದಾಗ ಹ್ಯಾಂಗ್ ಓವರ್, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ ಸ್ವಲ್ಪ ಹೊತ್ತಿಗೆ ಅವ ನಿದ್ರೆ ಮಾಡ್ತಾನ ಅದು ತಗೊಂಡ್ರೆ, ಆ ರೀತಿ ಆಗ್ತದೆ. ಇದು ಸ್ಟೇ ಅಲರ್ಟ್ ಅಂಡ್ ಆಕ್ಟಿವ್ ಥ್ರೂ ಔಟ್ ಯುವರ್ ಡೇ ಅಂಡ್ ಈಸಿ ಯೂಸ್, ಭಾರಿ ಈಸಿ, ಸುಲಭ, ಆನ್ ದ ಗೋ ರಿಲೀಫ್. ಜಸ್ಟ್ ತೆಗೆದು ಓಪನ್ ಮಾಡಿದ್ರೆ ಆಯ್ತು. ನಿಮ್ಗೆ ಇದು ಅದರಲ್ಲಿ ಕೊಟ್ಟಿದ್ದಾರೆ, ನಿಮ್ಗೆ ಮೆಜರ್ಮೆಂಟ್ ತಗೊಳ್ಳಿ, ಇಲ್ಲ ಅಂದ್ರೆ ಕ್ಯಾಪ್ ಅಲ್ಲಿ 2 ಕ್ಯಾಪ್ ತಗೊಂಡ್ಬಿಡಿ. ಈಸಿ, ಫಾಸ್ಟರ್ ಕಂಫರ್ಟ್. ಸೊ ಇಮಿಡಿಯೇಟ್ ನೋಡಿ, ಎಫರ್ಟ್ಲೆಸ್ಲಿ ಸೂತಸ್ ಥ್ರೋಟ್ ಡಿಸ್ಕಮ್. ಅದರ ಮೇಲೆ ಥ್ರೋಟ್ ಇನ್ಫೆಕ್ಷನ್ ಇದೆಲ್ಲ ಆಗ್ತಾ ಇರ್ತದೆ. ನಿಮ್ಗೆ ಮಾತ್ರ ಅಲ್ಲ, ನಿಮ್ಮವರಿಗೂ ನಿಮ್ಮ ಮನೆಯವರಿಗೂ ಪ್ರಾಬ್ಲಮ್. ಸೊ ಇವು ಡ್ಯೂಟಿ ಮಾಡಿಲ್ಲ ಅಂತ ಹೇಳಿದ್ರೆ ಅವರಿಗೂ ಟೆನ್ಷನ್ ಆಗ್ತದೆ, ಮಕ್ಳಿಗೂ ಟೆನ್ಷನ್ ಆಗ್ತದೆ, ಇದರ ಆಗ್ತದೆ. ಬಟ್ ಅದಕ್ಕೆಲ್ಲ ನಿಮ್ಗೆ ಕ್ವಿಕ್ ರಿಲೀಫ್ ಅಂಡ್ ನ್ಯಾಚುರಲಿ ನಿಮ್ಗೆ ಕರೆಕ್ಟ್ ಮಾಡುವ ಸಿಟೋಪ್ಯಾನ್ ನಾವು ಥ್ಯಾಂಕ್ಸ್ ಹೇಳಲೇಬೇಕು. ಸೊ ಈಗ ನಿಮ್ಗೆ ಪ್ರೈಸ್ ವೈಸ್ ಬಂದ್ರೆ ಎಷ್ಟು? 1,500 ಇದೆಯಾ? ಎಷ್ಟು ಪ್ರೈಸ್ ಇದಕ್ಕೆ? ನಿಮ್ಗೆ 150 ರೂಪಾಯಿ. ನಿಮ್ಗೆ ಥ್ರೋ ಔಟ್ ನೀವು ಇದನ್ನ ಏನಿಲ್ಲ, 100 ತಗೊಂಡು ಮೂವ್ಮೆಂಟ್ ಮಾಡ್ಬೋದು, ಗೊತ್ತುಂಟ. ಎಸ್ಪೆಷಲಿ ಬೆಂಗಳೂರಿನವರಿಗೆ ಯಾವಾಗ ನೋಡಿದ್ರು ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಜ್ವರ. ಯಾಕೆಂದ್ರೆ ಅಲ್ಲಿ ಪೊಲ್ಯೂಷನ್. 1 ರೌಂಡ್ ಹಾಕಿ ಬಂದ್ರೆ ಅವರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಡ್ತದೆ ನೋಡಿ. ಅನಿಲ್ ಅವ್ರೆ, ಇದನ್ನ 3 ತಗೊಂಡಿನಿ ಸರ್ ಆಲ್ರೆಡಿ. ನನ್ನ ಪೇಷಂಟ್ ಕೂಡ ಆಲ್ರೆಡಿ ಇದನ್ನ 3 ತಗೊಂಡೆ. ನೀವು 3 ಅಲ್ಲ ಅನಿಲ್ ಅವ್ರೆ, ನೀವು 100 ತಗೋಬಹುದು ಇದನ್ನ. ಯಾಕಂದ್ರೆ ಬೆಂಗಳೂರಲ್ಲಿ ಇದು ಒಂಥರ ವರ ನಿಮ್ಗೆ ವರ ಇದ್ದಾಗಿದು. ಹಾಗಾಗಿ ಇದನ್ನ ಬೆಂಗಳೂರಿನವರಿಗೆ ಪ್ರತಿಯೊಬ್ಬರಿಗೂ ಇದನ್ನ ಇಟ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಪೊಲ್ಯೂಷನ್ ನಲ್ಲಿ ಅವರಿಗೆ ಪ್ರಾಬ್ಲಮ್ ಅಂತೂ ಕಟ್ಟಿಟ್ಟ ಬುತ್ತಿ. ಸೊ ದಿನ ತಗೊಂಡ್ರೆ ಏನು ಇದರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ರೆಗ್ಯುಲರ್ ಯೂಸ್ ಮಾಡಬಹುದು. ಹೋಲ್ಸೇಲ್ ಅಲ್ಲಿ ನಿಮ್ಗೆ 120 ರೂಪಾಯಿ ಸಿಗ್ತದೆ ನೋಡಿ. ಏನು ನೀವು 10 ತಗೊಳ್ಳಿ, 20 ತಗೊಳ್ಳಿ, 100 ತಗೊಂಡ್ರೆ ನಿಮ್ಗೆ ಒಂದು ಹೋಲ್ಸೇಲ್ ಅಲ್ಲಿ ಸಿಗ್ತದೆ. 30 ರೂಪಾಯಿ ನಿಮ್ಗೆ ಕಮ್ಮಿನೂ ಆಗ್ತದೆ. ಹಾಗೇನೆ SV 50 ಇದೆ, ಆಮೇಲೆ PV 45 ಇದೆ. ಸೊ ಆದ್ರಿಂದ ಇದು ಬಿಸ್ನೆಸ್ ಮಾಡುವವರಿಗೂ ತುಂಬಾ ಒಳ್ಳೇದಿದೆ. ಸೊ ಅದರಿಂದ ನಿಮ್ಗೆ ರೇಟ್ ಏನು ನಮ್ಗೆ 500-600 ಇಡ್ಲಿಲ್ಲ ಕಂಪನಿ, ವೆರಿ ಕಮ್ಮಿ ರೇಟ್ ಅಲ್ಲಿ ಇಟ್ಟಿದ್ದಾರೆ. ಸೊ ಆದ್ರಿಂದ ನೀವು ಬಳಸೋದು, ಜನರಿಗೆ ಹೇಳುದು.
ಫಾಸ್ಟ್ ರಿಲೀಸ್ ವರ್ಕ್ ಆಗ್ತದೆ. ಓಕೆ, ಹಾಗಾಗಿರೋದ್ರಿಂದ ಏನಾದ್ರೂ ನಿಮ್ಗೆ ಇದರ ಬಗ್ಗೆ ಇನ್ನೂ ಡೌಟ್ ಇದ್ರೆ ನೀವು ನಮ್ಮ ಹತ್ರ ಕೇಳ್ಬೋದು ಅಥವಾ ಕಂಪನಿಯಿಂದ ಕೇಳ್ಬೋದು. 7:59 ಆಗ್ಬಿಟ್ಟಿದೆ ಆಲ್ರೆಡಿ. ಸೊ ಅದರಿಂದ ಸೊ ನಿಮ್ಗೆ ರೇಟ್ ವೈಸ್ ಆಲ್ರೆಡಿ ನಿಮ್ಗೆ ಹೇಳಿದೆ 150, 120 ಹೋಲ್ಸೇಲ್ ರೇಟು. ಸೊ ಹಾಗಾಗಿ PV45 ಇಂಡ್ SV50 ಇದೆ. ಸೊ ಅದನ್ನ ಪ್ರತಿಯೊಬ್ಬರು ಇದಕ್ಕೆ ಸೋರ್ಸ್ ಸುಮ್ಮನೆ ನಮ್ಗೀಗ ಇದನ್ನ ತಯಾರು ಮಾಡಲಿಲ್ಲ, ಇದಕ್ಕೆ ಬೇಕಾದಷ್ಟು ಸೋರ್ಸಸ್ ಇದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಸೋರ್ಸ್ ಇಂದ ಈ ಕಂಪನಿ ಇದನ್ನ ತಯಾರು ಮಾಡಿದೆ. ಅಂದ್ರೆ ಯಾವ ರೀತಿ ಈಗ ಕೆಲವರ ಸಿಟೋಪಾನ್ ನಿಮ್ಗೆ ಪೌಡರ್ ಅಂತ ಹೇಳಿದೆ, ನಮ್ಗೆ ತುಳಸಿ ಹೇಳಿದ್ದೀನಿ, ಪುದೀನ ಹೇಳಿದ್ದೀನಿ, ಆಮೇಲೆ ನಿಮ್ಗೆ ಅರಿಶಿನ ಹೇಳಿದ್ದೀನಿ. ಸೊ ಇದ್ರದ್ದೆಲ್ಲ ಸೋರ್ಸ್ ತಗೊಂಡು ಕಾಂಬಿನೇಷನ್ ಅಲ್ಲಿ ತಯಾರು ಮಾಡಿದ್ದಾರೆ. ಸೊ ಹಾಗಾಗಿ ನಂಬರ್ 1 ಅಂತ ಹೇಳ್ಬೋದು. ನಿಮ್ಗೆ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ, ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಕಾಲ್ ಮಾಡ್ಬೋದು. ಈಗ ಫಸ್ಟ್ ಆನಂದ್ ಮಸ್ಲಿ ಅವ್ರ ಕಡೆ ಹೋಗ್ತೀನಿ. ಹೇಳಿ ಆನಂದ್ ಮಸ್ಲಿ ಅವರೇ, ಏನು ಸರ್ ಇದು ಅಡಪ್ಟೋಜನ್ ಅಂದ್ರೆ ಯಾವಾಗ ಬೇಕಾದ್ರೂ ತಗೋಬಹುದು, ಎಷ್ಟು ದಿವಸ ಬೇಕಾದ್ರೂ ತಗೋಬಹುದ್ರಾ? ಹಾ, ಇದು ಕಂಟಿನ್ಯೂಸ್ ಆಗಿ ತಗೋಬಹುದು, ಏನೇನು ನಿಮ್ಗೆ ಸೈಡ್ ಎಫೆಕ್ಟ್ ಇಲ್ಲ. ಬಟ್ ಕಂಟಿನ್ಯೂಸ್ ತಗೊಳ್ಳೋರು ಜಸ್ಟ್ 1 ಟೀ ಸ್ಪೂನ್ ಸಾಕಾಗ್ತದೆ. ಪ್ರಾಬ್ಲಮ್ ಇದ್ದವರಿಗೆ 2 ಮತ್ತೆ 3 ಟೀ ಸ್ಪೂನ್. ನಿಮ್ಗೆ ಪ್ರಿವೆಂಟಿವ್ ಇದು ಕೇವಲ ಕೆಮ್ಮಿಗೆ ಅಲ್ಲ, ಇದು ಹಾರ್ಟಿಗೂ ಹೆಲ್ಪ್ ಆಗ್ತದೆ, ಶುಗರ್ ಇದ್ದವ್ರಿಗೂ ಹೆಲ್ಪ್ ಆಗ್ತದೆ. ಈಗ ಶುಗರ್ ಇದ್ದವ್ರು ಇದನ್ನ ರೆಗ್ಯುಲರ್ ಡೈಲಿ ತಗೋಬಹುದಾ ಸರ್? ತಗೋಬಹುದು ಡೈಲಿ 1 ಟೀ ಸ್ಪೂನ್ ಅಷ್ಟೇ. 1 ಟೀ ಸ್ಪೂನ್ ಸಾಕು ನಿಮ್ಗೆ. ಬೇರೆ ಎಲ್ಲ ನಾನು ಹೇಳಿದಿಲ್ಲ, ಅಸ್ತಮಾ ಇದ್ದವರಿಗೆ ಮಾತ್ರ, ದಮ್ ಇದ್ದವರಿಗೆ ಮತ್ತೆ ಕಫ ಕೆಮ್ಮು ಇದ್ದವರಿಗೆ 1, 2 ಮತ್ತೆ 3 ಸ್ಪೂನ್ ತಗೋಬೇಕಾಗ್ತದೆ. ಉಳಿದವರೆಲ್ಲ ನೀವು ರೆಗ್ಯುಲರ್ 1 ಟೀ ಸ್ಪೂನ್ ಡೈಲಿ ನೀವು ಡೈರೆಕ್ಟ್ ತಗೋಬಹುದು ಅಥವಾ ನೀರಿನಲ್ಲಿ ಮಿಕ್ಸ್ ಮಾಡಿನೂ ನೀವು ಇದನ್ನ ತಗೋಬಹುದು. ಯಾಕೆಂದ್ರೆ ಇದು ಪ್ರಿವೆಂಟಿವ್ ಆಗಿ ವರ್ಕ್ ಆಗ್ತದೆ. ಯಾಕೆಂದ್ರೆ ಇದರಲ್ಲಿ ನಿಮ್ಗೆ ಇರುವ ಅರಿಶಿನ, ನಾನು ಹೇಳಿದಲ್ಲ, ಅರಿಶಿನ ಇದೆಯಲ್ಲ ನಂಬರ್ 1. ಕ್ಯಾನ್ಸರ್ ಬರ್ದಿದ್ದಾಗ ಇದು ತಡೀಲಿಕ್ಕೆ ನಂಬರ್ 1 ಇದೆ ನೋಡಿ ಇದು. ಸೊ ಹೇಳಿ ಆನಂದ್ ಮಸ್ಲಿ ಅವರೇ. ಅದೇ ಖಂಡಿತವಾಗ್ಲೂ ಇದು ಬಹಳ ಒಳ್ಳೆ ಪ್ರಾಡಕ್ಟ್ ಸರ್. ಯಾಕಂತಂದ್ರೆ ಮಾರ್ಕೆಟ್ ನೊಳಗ ಕಾಫ್ ಸಿರಪ್ಗಳು ಅದಾವಲ್ಲ, ಅವು ಬರೇ ಕೆಮ್ಮು ಕಡಿಮೆ ಮಾಡೋದಲ್ಲ, ಬೇರೆ ಬೇರೆ ಕಾಯಿಲೆಗಳಿಗೂ ಕಾರಣ ಆಗ್ತಾ ಇದಾವು. ಬಹಳ ಅಪಾಯಕಾರಿಯಾಗಿದಾವು. ಅವು ಕೆಮ್ಮು ಕಡಿಮೆ ಮಾಡ್ತಾವೋ ಬಿಡ್ತಾವೋ ಸೆಕೆಂಡ್ ಮ್ಯಾಟರ್, ಬಟ್ ಬೇರೆ ಬೇರೆ ಆರ್ಗನ್ ಗಳಿಗೆ ತೊಂದರೆ ಮಾಡಿ ಬಹಳಷ್ಟು ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದ್ದಾವು. ಅದಕ್ಕೋಸ್ಕರ ಅವೆಲ್ಲಾ ಕಾಫ್ ಸಿರಪ್ಗಳನ್ನ ಸ್ವಲ್ಪ ಬಂದಿಟ್ಟು ಇದನ್ನ ತಗೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಸರ್. ಥ್ಯಾಂಕ್ ಯು ಸರ್. ಕರೆಕ್ಟ್. ಬಟ್ ನಾನು ಹೇಳಿದಲ್ಲ ನಿಮ್ಗೆ, ನಿಮ್ಮ ಕೆಲವು ಹೊರಗಡೆ ಕೆಮಿಕಲ್ ಬೇಸ್ ಅಲ್ಲಿ ಬೇಕಾದಷ್ಟು, ಇದು ಹರ್ಬಲ್ ಬೇಸ್. ಅದಕ್ಕೋಸ್ಕರ ನಾನು ಹೇಳೋದು, ಇದನ್ನ ಯಾರು ಬೇಕಾದ್ರೆ ಎಷ್ಟು ಬೇಕಾದ್ರೆ ತಗೋಬಹುದು, ಏನು ತೊಂದರೆ ಇಲ್ಲ. ಬಟ್ ಪ್ರಿವೆಂಟಿವ್ ಆಗಿ ದಿನಕ್ಕೆ 1 ಸ್ಪೂನ್ ಅನ್ನ ರೆಗ್ಯುಲರ್ ಯೂಸ್ ಮಾಡಬಹುದು. ಪ್ರಾಬ್ಲಮ್ ಇದ್ದವ್ರು 2 ಸ್ಪೂನ್ 3 ಸ್ಪೂನ್ ತಗೋಬೇಕು. ಮಕ್ಕಳಿಗೆ ನೀವು 1 ಅಥವಾ 2 ಸ್ಪೂನ್ ಕೊಡಿ, ಸಾಕಾಗ್ತದೆ. ಸೊ ಓಕೆ, ಹೇಳಿ ಆರ್ತಿ ಅವರೇ. ಹಲೋ ಹೇಳಿ. ಗುಡ್ ಮಾರ್ನಿಂಗ್ ಸರ್, ಆರ್ತಿ ಪಾಂಡೆ ಫ್ರಮ್ ಧಾರವಾಡ ವಾರಿಯರ್ಸ್. ಸೊ ಆಕ್ಚುಲಿ ನನಗ ಕಫ್ ಪ್ರಾಬ್ಲಮ್ ಅಂದ್ರ ಒಣ ಕೆಮ್ಮು ಅಂತ ಹೇಳಿದ್ರಲ್ರಿ ಸರ್. ಸರ್ ಇದು ನನಗೆ ಏನಂತಂದ್ರ ಕೆಮ್ಮು ಬರ್ತಿತ್ತಂದ್ರ 15-20 ನಿಮಿಷ ಕಂಟಿನ್ಯೂಸ್ಲಿ ಈಗ ನನ್ ಜೀವ ಹೋಗ್ತೀನೋ ಅನ್ನುವಂತ ಅಷ್ಟು ನನಗದು ಇದು ಆಗ್ತಿತ್ತು, ತ್ರಾಸ ಆಗ್ತಿತ್ತು. ಸೊ ಹಾಗಾಗಿ ನಾನು ಯಾವಾಗ DXN ಜಾಯ್ನ್ ಆದೆ, ಆಮೇಲೆ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಅವಾಗ ಸ್ವಲ್ಪ ಕಡಿಮೆ ಆಯ್ತು. ಬಟ್ ಮೊದಲು ಏನಂತಂದ್ರೆ ನಾನು IMC ಒಂದು ಶ್ರೀ ತುಳಸಿ ಅಂತ ಸಿಕ್ತಿತ್ತು ಸರ್. ಸೊ ಅದು ಯೂಸ್ ಮಾಡ್ತಿದ್ದೆ. ಬಟ್ ಈಗ ನಾನು ಯೂಸ್ ಮಾಡ್ಲಿಕ್ಕೆ ಸೊ ಹಿಂಗಾಗಿ ಇದು ಸ್ವಲ್ಪ ನನಗ ಕಫ ಕೆಮ್ಮು ಕಡಿಮೆ ಆಯ್ತು. ಸೊ ಅದು ನಾನು ಬಿಟ್ಬಿಟ್ಟೆ. ಬಟ್ ಈಗ ನನಗೆ ನೀವು ಆಲ್ರೆಡಿ ಇದನ್ನ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಾ? ಇಲ್ಲ ಸರ್, ನಿನ್ನೆ ತಗೊಂಡು ಇನ್ನೂ ಯೂಸ್ ಮಾಡಿಲ್ಲ. ಬಟ್ ನಾನು ಡೆಫಿನೆಟ್ಲಿ ಯೂಸ್ ಮಾಡ್ತೀನಿ. ಓಕೆ, ವೆರಿ ಗುಡ್. ಸೊ ಅದರಿಂದ ನೀವು ಇದನ್ನ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಹೇಳಿ. ಕೆಮ್ಮು ಆಗುದು ಸಹಜ, ಮನೇಲಿ ಯಾರಿಗೇ ಆಗ್ಲಿ. ಸೊ ಹಾಗಾಗಿ ನಮಗೊಂದು ಈಗ ಮೊದಲು ನಾನು IMC ಇರ್ತಿದ್ದೆ, ಬಟ್ ನಾನು ಅದು ಈಗ ಯೂಸ್ ಮಾಡೋದು ಬಿಟ್ಟಿನಿ. ಈಗ ನನಗೆ ಇದು ಒಂದು ಹೊಸ ಪ್ರಾಡಕ್ಟ್, ವೆರಿ ಏನಂತಂದ್ರೆ ಹೆಲ್ಪ್ಫುಲ್. ಯಾಕಂದ್ರೆ ಗ್ಯಾನೋಡರ್ಮಾ ಯಾವ ರೀತಿ ಮಲೇಷಿಯಾದ ಅದು ಅಂತ ಹೇಳಿದ್ರಿ, ಸೊ ನಮ್ಮ ಈ ಗ್ಯಾನೋಡರ್ಮಾ ಲೆವೆಲ್ ತುಳಸಿ ಸೊ ಇದ್ರಲ್ಲಿದೆ. ಸೊ ಹಾಗಾಗಿ ತುಳಸಿ ಅಷ್ಟೇ ಅಲ್ಲ, ಪುದೀನ, ಮಿಂಟ್ ಇವೆಲ್ಲ ಏನೇನ್ ಪ್ರಾಡಕ್ಟ್ಸ್ ಈಗ ಕೊಟ್ಟಿದ್ರಿ ಇದ್ರೊಳಗೆಲ್ಲ. ಸೊ ನಮ್ಮ ಇದ್ರಲ್ಲೇ ಅಂತಂದ್ರ ಅದು ಟೋಟಲ್ ಓವರ್ ಆಲ್ ಬೆನಿಫಿಷಿಯಲ್. ಸೊ ಇದು ನಾನಂತ ಥ್ಯಾಂಕ್ ಯು ವೆರಿ ಮಚ್. ನೀವು ಇದನ್ನ ಯೂಸ್ ಮಾಡ್ಬಿಟ್ಟು ನಮ್ಗೆ ನೆಕ್ಸ್ಟ್ ವೀಕ್ ಅಲ್ಲಿ ಅದರ ರಿಸಲ್ಟ್ ಹೇಳಿ ಮೇಡಮ್. ಯಾಕಂದ್ರೆ ಇದು ಫಾಸ್ಟ್ ರಿಸಲ್ಟ್ ಅಂತ ಕೊಟ್ಟಿದ್ದಾರೆ. ಅದರಿಂದ ನೀವು ನೆಕ್ಸ್ಟ್ ವೀಕ್ ಅಲ್ಲಿ ನಮ್ಗೆ ಅದರ ರಿಸಲ್ಟ್ ಅನ್ನ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಟೆಸ್ಟಿಮೋನಿಯಲ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಥ್ಯಾಂಕ್ ಯು ವೆರಿ ಮಚ್ ಮೇಡಮ್, ಥ್ಯಾಂಕ್ ಯು ವೆರಿ ಮಚ್. ಈಗ ಇನ್ಯಾರಾದ್ರೂ ಮಾತಾಡಿದ್ರೆ ಮಾತಾಡಿ. ಇನ್ಯಾರಾದ್ರೂ ಸರ್, ಇದು ಪ್ರೆಸೆಂಟೇಶನ್ ಬಹಳ ಚೆನ್ನಾಗಿತ್ತು. ಆಮೇಲೆ ಇದನ್ನ
ನೋಡಿದ್ಮೇಲೆ ನಾವು ಹೌದು. ದಿನ RGGL ತಗೊಳ್ಳೋ ತರ ಡೈಲಿ ತಗೊಂತೇವೆ, RGGL ಸ್ಪೂನ್ ತಗೊಳ್ಳೋ ತರ ಇದನ್ನು ಒಂದು ಸ್ಪೂನ್ ನೈಟ್ ತಗೊಂಡ್ಬಿಟ್ರೆ ಬಹಳ ಒಳ್ಳೆ ಸರ್ ಇದು. ಇದನ್ನ ರೆಗ್ಯುಲರ್ ಯೂಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಇದನ್ನ ನೀವು ರೆಗ್ಯುಲರ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲದೆ 1 ಟೀ ಸ್ಪೂನ್ ಅನ್ನ ರೆಗ್ಯುಲರ್ ಯೂಸ್ ಮಾಡಿ. ಸೊ ಬೆನಿಫಿಟ್ ನಿಮ್ಗೆ 100% ಇದು ಸಿಗ್ತದೆ. ಓಕೆ, ಇನ್ನೇನಾದ್ರು ಯಾರಾದ್ರೂ ಮತ್ತೆ ಮಾತಾಡೋದಿದ್ರೆ ಮಾತಾಡಬಹುದು. ಎನಿಬಡಿ ಏನಾದ್ರೂ ಡೌಟ್ ಇದ್ರೆ ಕೇಳಿ. ಸರ್ ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್, ಹೇಳಿ. ನಾ ಹಾಲಪ್ ಮಾತಾಡೋ ಸರ್. ಹೇಳಿ ಹಾಲಪ್ಪನವ್ರೆ, ಹೇಳಿ. ಬಾರಿ ದಿನ ಆಯ್ತು ನಿಮ್ಮನ್ನ ಮಾತಾಡಿಸದೆ. ಹೌದು ಸರ್, ನಮಸ್ಕಾರ ಹೇಳಿ. ಸರ್. ನಮಸ್ಕಾರ, ಹೇಳಿ. ಸರ್ ನಮ್ದೊಂದು ಪೇಷಂಟ್ ರೀ ಸರ್, ಹಾ ಅವ್ರಿಗೆ RGGL ರೀ ಮತ್ ಹೆಲ್ದಿ ಬೋನ್ ರೀ ಮತ್ತ ವರ್ಜಿನ್ ಕೋಕೋನಟ್ ಆಯಿಲ್ ಕೊಟ್ಟಿದ್ರು ಸರ್. ಅವ್ರು ಸರ ಕಾಲ ಸೆಳೆತ ನಿಲ್ವಾಲತ್ತರ ಸರ್, ಕಾಲ ಸೆಟ್ಟದ್ದು ಸರ್. ಒಂದ್ 2-3 ಸಲ ಆಗ್ತದ ಸರ್ ಡೈಲಿ. ಒಂದ್ ಸೆಟ್ಟದ್ದು ಅಂದ್ರೆ ಲೋಟ್ ಸುದ್ಯಾಗ ಬರುವಲ್ತಾರ ಸರ್. ಓಕೆ, ಈಗ ನೋಡಿ ಅವ್ರಿಗೆ ವಯಸ್ಸು ಎಷ್ಟು ಇದೆ? ವಯಸ್ಸೊಂದ 50 ಅದಾವ್ರ ಸರ್. 50 ವಯಸ್ಸಿದೆ. ಏನ್ ಇಶ್ಯೂಸ್, ಏನ್ ಹೆಲ್ತ್ ಪ್ರಾಬ್ಲಮ್ ಅವರಿಗೆ? ಪ್ರಾಬ್ಲಮ್ ಅಂದ್ರೆ ಸರ್ ಅವ್ರಿಗೆ ಎದ್ದು ನಡ್ಯಾಕ್ ಬರ್ತಿರ್ಕಿಲ್ಲ ಸರ್. ನಡ್ದು ಪ್ರಾಬ್ಲಮ್ ಆಗಿರಿ 1 ವರ್ಷ ರೀ. ಈಗ ಸ್ವಲ್ಪ ನಡ್ಯಾತಾರ್ರಿ, ಆದ್ರೆ ಕಾಲ್ ಒಟ್ಟು ಸೆಟ್ಯಾವ್ ನಿಲ್ವಲ್ರಿ ಸರ್, ಕಾಲ ಸೆಟ್ಯಾತಾವ್ರ ಸರ್. ಓಕೆ, ಈಗ ನೋಡಿ ನೀವು RGGL ಸ್ಪಿರುಲಿನಾ ಕೊಟ್ಟಿದ್ದೀರಿ, ಅದ್ರ ಜೊತೆಗೆ ಲಯನ್ಸ್ ಮನೆ ಒಂದು ಕೊಟ್ಬಿಡಿ. ಮಸಾಜ್ ಆಯಿಲ್ ಉಂಟಲ್ಲ, ಮಸಾಜ್ ಆಯಿಲ್ ಅನ್ನ ನೀವು ಸರಿಯಾಗಿ ನೀವು ಅದಕ್ಕೆ ಕರೆಕ್ಟ್ ಆಗಿ ಅಪ್ಲೈ ಮಾಡಿ. ಹಲೋ, ಹೇಳಿ. ಮಸಾಜ್ ಆಯಿಲ್ ಅನ್ನ ನೀವು ಅಪ್ಲೈ ಮಾಡಿ, ಲಯನ್ಸ್ ಮನೆಯನ್ನ ಕೊಡಿ. ಕನೆಕ್ಟಿವಿಟಿ ಏನಾದ್ರು ಪ್ರಾಬ್ಲಮ್ ಇರಬಹುದು, ನರ್ವ್ ಸಿಸ್ಟಮ್ ಅದು ಪ್ರಾಬ್ಲಮ್ ಇರಬಹುದು, ಅದರ ಜೊತೆಗೆ ಒಂದು ಅದನ್ನ ಕೊಟ್ಬಿಡಿ. ಆಮೇಲೆ ವೀಕ್ನೆಸ್ ಇದ್ರೆ ಮಾತ್ರ ಅಶ್ವಗಂಧ ಅಥವಾ ಅಶ್ವಗಂಧವನ್ನು ಕೊಡಿ. ವೀಕ್ನೆಸ್ ಇದ್ರೆ, ವೀಕ್ನೆಸ್ ಇಂದನೂ ಆಗಿರ್ತದೆ ಕೆಲವು ಟೈಮ್ ಅವರಿಗೆ. ಸೊ ಪವರ್ ಅದಕ್ಕೆ ಅಶ್ವಗಂಧ ಒಂದು ಬೆಳಿಗ್ಗೆ ಒಂದು ಸಂಜೆ ಒಂದು ಕೊಡಿ. ಮತ್ತ ಅಂಗಾಲ್ ಉರಿತಾವ್ತಾರ ಸರ್, ಬಾಳ ಅಂಗಾಲ್. ಅಂಗಾಲ್ ಉರಿತಾ ಇದ್ರೆ ನೀವು ರಾತ್ರಿ ಹೊತ್ತು ಏನ್ ಮಾಡ್ಬೇಕು, ಮಸಾಜ್ ಆಯಿಲ್ ಅನ್ನ ಅಪ್ಲೈ ಮಾಡ್ಬೇಕು. ಫುಲ್ ಅಪ್ಲೈ ಮಾಡಿ ಬೆಳಿಗ್ಗೆ ಒಂದು ಅರ್ಧ ಬಕೆಟ್ ನೀರಲ್ಲಿ ನೀವು ಆ ಕಾಲನ್ನ ಇಟ್ಕೊಳ್ಳಿಕ್ ಹೇಳಿ. ಯಾಕಂತ ಹೇಳಿದ್ರೆ ಅವರಿಗೆ ಶುಗರ್ ಇದೆಯಾ? ಶುಗರ್ ಐತಿ ಸರ್, 400 ಸರ್. ಮತ್ತೆ ನೀವು ಅದನ್ನ ಹೇಳಲೇ ಇಲ್ಲ. ಇದು ನೋಡಿ, ಇದು 400 ಶುಗರ್ ಇದ್ರೆ ಅಲ್ಲಿಗೆ ನೋಡಿ ಅವರಿಗೆ ಬ್ಲಡ್ ಬರ್ತಾ ಇಲ್ಲ. ಈಗ ನಿಮ್ಗೆ ಅಲ್ಲಿ ಕಾಲಿಗೆ ಬ್ಲಡ್ ಬರ್ತಾ ಇಲ್ಲ. ಬರುದೇ ಇರೋದ್ರಿಂದ ಅದು ನಿಮ್ಗೆ ಉರಿತದೆ, ಉರಿ ಬರ್ತದೆ. ಆಮೇಲೆ ನ್ಯೂರೋಪತಿ ಅಂತೀವಿ ಸರ್ ಇದಕ್ಕೆ. ಅದೇ ನ್ಯೂರೋಪತಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ ಅವರಿಗೆ. ಸೊ 400 ಅನ್ನ ಕಂಟ್ರೋಲ್ ಮಾಡ್ಬೇಕು ನೀವು. ನೀವು ಮಾತ್ರೆಗಳನ್ನ ತಗೊಳ್ತಾ ಇಲ್ವಾ? ಅಲೋಪತಿ ಅಥವಾ ಯಾವ್ದಾದ್ರು ಅದಕ್ಕೆ ಮಾತ್ರೆ ತಗೊಳ್ಳಿಲ್ವಾ? ತಗೊಳತಾರ ಸರ್, ಒಂದ್ ನಮ್ನಿ ಐತಿ ಸರ್, ಒಂದ ನಮ್ನಿ ರೀ. ನೀವು ನೋಡಿ, ನಾನು ಹೇಳೋದೊಂದು ಸಜೆಷನ್, ಮಾತ್ರೆ ಬಿಟ್ಟು ನೀವು ಅದಕ್ಕೆ ಇಮಿಡಿಯೇಟ್ ಇನ್ಸುಲಿನ್ಗೆ ಹೋಗ್ಬಿಡಿ. ಇನ್ಸುಲಿನ್ ಈಸಿಯಾಗಿ ಅದು 200ಕ್ಕೆ 150 200 ಒಳಗಡೆ ಬಂದ್ಬಿಡ್ತದೆ. ಆವಾಗ ನೋಡಿ ಈ ಉರಿ ಎಲ್ಲ ಕಮ್ಮಿ ಆಗ್ತದೆ ಅವರಿಗೆ. ಇನ್ಸುಲಿನೇ ನಿಮ್ಗೆ ಬೆಟರ್, ಯಾಕಂದ್ರೆ 400 ಹೋಗಿ ಆಗಿದೆ ಆಲ್ರೆಡಿ. ಸೊ ಇನ್ಸುಲಿನ್ ಡಾಕ್ಟರ್ ಹತ್ರ ಮಾತಾಡಿ ಇನ್ಸುಲಿನ್ ತಗೊಳ್ಳಿ. 400 ಕಮ್ಮಿ ಆಯ್ತು ಮತ್ತೆ ಹೋಯ್ದ್ರಿ. ಅದ್ರ ಜೊತೆಗೆ ನೀವು RGGL ಸ್ಪಿರುಲಿನಾ, ಆಮೇಲೆ ಈ ನಾನು ಹೇಳಿದ್ರಲ್ಲ ಲಯನ್ಸ್ ಮ್ಯಾನ್ ಯೂಸ್ ಮಾಡಿ. ಅದನ್ನ ಯೂಸ್ ಮಾಡಿದ್ರೆ ಆಟೋಮೆಟಿಕ್ ನಿಮ್ಗೆ ಅದು ಕಂಟ್ರೋಲ್ ಅಲ್ಲಿ ಬಂದ್ಬಿಡ್ತದೆ ನೋಡಿ. ಓಕೆ, ಸರಿ ಹಾಲಪ್ಪನವ್ರೆ, ಥ್ಯಾಂಕ್ ಯು ವೆರಿ ಮಚ್. ಇನ್ಯಾರಾದ್ರೂ ಹೇಳಿ. ಗೋವಿಂದ್ ಪಾಂಡೆ ಅವರೇ ಮಾತಾಡ್ಲಿಕ್ಕೆ ಉಂಟಾ? ಮಾತಾಡಿ. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ಪಾಂಡೆ ಅವರೇ, ಹೇಗಿದ್ದೀರಿ? ಚೆನ್ನಾಗಿದೆ ನೋಡ್ರಿ ಸರ್. ನಮ್ ಹುಡುಗಿ ಕೊಟ್ಟಿದ್ದು ಸರ್. ಹೌದಾ? ಓಕೆ ಓಕೆ. ಬಹಳ ಕ್ವಿಕ್ ರಿಸಲ್ಟ್ ಬಂತು ಸರ್. ಅದು ನಿನ್ ನೈಟ್ ಬಹಳ ಕೆಮ್ತಾ ಇದ್ಲು ಸರ್. ಅದನ್ನ ಕೊಟ್ಟಾಗ ಭಾರಿ ಬೆಸ್ಟ್ ರಿಸಲ್ಟ್ ಬಂತು ಸರ್. ನೋಡಿ, ಹುಬ್ಳಿಯಿಂದ ಗೋವಿಂದ್ ಪಾಂಡೆ ಅವರು ಆಲ್ರೆಡಿ ನಿಮ್ಗೆ ಅವರ ಮಕ್ಕಳಿಗೆ ಕೊಟ್ಬಿಟ್ಟು ರಿಸಲ್ಟ್ ಹೇಳ್ತಾ ಇದ್ದಾರೆ. ಫಾಸ್ಟ್ ರಿಲೀಫ್ ಬಂದೆ. ಯಾಕಂದ್ರೆ ಮಕ್ಕಳಿಗೆ ನಾನು ಹೇಳಿದ್ರೆ, ಮಕ್ಕಳಿಗೆ ಕೆಮ್ಮು ಇದ್ರೆ ನೀವು ಸಹ ನಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮಕ್ಕಳಿಗೂ ನಿದ್ರೆ ಇಲ್ಲ, ನಿಮ್ಗೂ ನಿದ್ರೆ ಇರೋದಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಇದು ಒಂದು ಕಂಪನಿಯಿಂದ ವರ ಅಂತ ಹೇಳ್ಬಹುದು. ಇದನ್ನ ನೀವು ತಗೊಂಡು ಕರೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಲ್ರೆಡಿ ನಮ್ಗೆ ಗೋವಿಂದ್ ಪಾಂಡೆ ಅವರು ಹೇಳ್ತಾ ಇದ್ದಾರೆ ಕ್ವಿಕ್ ರಿಸಲ್ಟ್ ಸಿಕ್ಕಿದೆ ಅಂತ. ಸೊ ಎನಿಬಡಿ ಯೂಸ್ ಮಾಡಿದವ್ರು ಹೇಳ್ಬಹುದು. ಸೊ ಅದರ್ವೈಸ್ ನೆಕ್ಸ್ಟ್ ವೀಕ್ ಅಲ್ಲಿ ನೀವು ಅದನ್ನ ಶೇರ್ ಮಾಡಿ. ಓಕೆ, ಆಲ್ ದ ಬೆಸ್ಟ್. ಎನಿ ಡೌಟ್ ಇದ್ರೆ ನೀವು ನಿಮ್ಮ ಕಂಪನಿ ಅಂದ್ರೆ ಯಾರು ಇನ್ಚಾರ್ಜ್ ಇದ್ದಾರೆ ಅಥವಾ ಸ್ಟಾಕಿಸ್ಟ್ ಇದ್ದಾರೆ ಅಥವಾ ನಿಮ್ಮ ಸ್ಪಾನ್ಸರು, ನಿಮ್ಮ ಆಕ್ಟಿವ್ ಅಪ್ಲೈನ್ ಜೊತೆಗೆ ನೀವು ಸಂಪರ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಇಮಿಡಿಯೇಟ್ ತಗೊಳ್ಳಿ ಇದು, ಯಾಕಂದ್ರೆ ಶಾರ್ಟ್ ಸಪ್ಲೈ ಇದೆ. ಈಗ ಹೊಸ ಪ್ರಾಡಕ್ಟ್ ಒಂದ್ಸಲ ಬಂದು ನಿಂತು ಬಿಡುತ್ತದೆ. ಯಾಕೆಂದ್ರೆ ಕಂಪನಿ 10,000 ಪೀಸ್ ಮಾತ್ರ ಒಂದ್ಸಲ ಬಿಡುತ್ತದೆ, ಮತ್ತೆ ಅದು ತಯಾರಾಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಈಗ ಯಾರಿಗೆಲ್ಲ ಬೇಕು, ಯಾರೆಲ್ಲ ತಗೊಳ್ಳೋರೆಲ್ಲ ಹ್ಯಾಂಡ್ ರೈಸ್ ಮಾಡಿ ನೋಡೋಣ. ಎಷ್ಟು ಜನ ಹ್ಯಾಂಡ್ ರೈಸ್ ಮಾಡ್ತೀರಿ ನೋಡು, ತಗೊಳ್ಳೋರು ಅಟ್ಲೀಸ್ಟ್ ಡಿಸೈಡ್ ಮಾಡ್ದು. ನಿಮ್ಗೆ ಅಲ್ಲಿ ಹ್ಯಾಂಡ್ ರೈಸ್ ಮಾಡ್ಲಿಕ್ಕೆ ಒಂದು ಆಪ್ಷನ್ ಇದೆ ನೋಡಿ. ವೆರಿ ಗುಡ್. ಪಾಂಡೆ ಅವರಂತೂ ಯೂಸ್ ಮಾಡಿದ್ದಾರೆ, ಅವ್ರು ಹ್ಯಾಂಡ್ ರೈಸ್ ಆಲ್ರೆಡಿ ಮಾಡಿದ್ದಾರೆ. 2 ಕಮಲಾಕ್ಷಿ ಅವರು, ಎಲ್ಲಿಂದ ಮಾತಾಡ್ತೀರಿ ಮೇಡಮ್? ಕಮಲಾಕ್ಷಿ ಅವರು ನಮ್ ಜೊತೆಗಿದ್ದಾರೆ, ಹ್ಯಾಂಡ್ ರೈಸ್ ಮಾಡಿದ್ದಾರೆ. ರಾಜು ಕುರಿಯನ್ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಅನಂತ್ ಶೆಟ್ಟಿ ಅವರು ವೆರಿ ಗುಡ್. ಶಶಿ ಮೇಡಮ್ ಅವರು ವೆರಿ ಗುಡ್.
ಹಾಲಪ್ಪ ಮುಗ್ದಮ್ಮ ಆಲ್ರೆಡಿ ಮಾತಾಡಿದ್ದಾರೆ, ಯೂಸ್ ಮಾಡೇ ಮಾಡ್ತಾರೆ. ಆನಂದ್ ಮಸ್ಲಿ ಅವರು ಒನ್ ಆಫ್ ಬೆಸ್ಟ್. ಪುಷ್ಪರಾಜ್ ಸುಲೋಚನ್ ಆಲ್ರೆಡಿ ತಗೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ, ಅವ್ರ ಗ್ಯಾರಂಟಿ. SS ಅಂದ್ರೆ ಯಾರು ಅಂತ ಗೊತ್ತಾಗೋದಿಲ್ಲ. ಯಾರು SS ಓಪನ್ ಮಾಡಿ ಮಾತಾಡಬಹುದು, ಯಾಕಂದ್ರೆ ನೀವು ನಾಳೆ ಬೇಕಾದ್ರೆ ಫುಲ್ ಹೆಸರು ಹಾಕೊಂಡು ಬಂದ್ಬಿಡಿ SS ನವರು. ಅಂಡ್ MK ಕಂಬಾರ್ ಅವರು ಬೆಳಗಾಮಿಂದ, ಗುಡ್. ಶೈಲಾ ಶೆಟ್ಟಿ ಅವರು ಆಲ್ರೆಡಿ ತಗೊಂಡ್ರಾ? ಗುಡ್ ಮಾರ್ನಿಂಗ್ ಕಂಬಾರ್, ನೀನೆ ತಗೊಂಡ್ರಾ? ಸ್ಟಾರ್ಟ್ ಯೂಸ್ ಮಾಡಿದ್ರಾ? ಚಾಲು ಮಾಡ್ತೇನೆ ಸರ್, ಇವತ್ತು ಡ್ಯೂಟಿ ಬಂದೆ ಸರ್, ನಾನೇ ಚಾಲು ಮಾಡ್ತೇನೆ ಸರ್. ಓಕೆ. ಸೊ ಇವತ್ ನೋಡಿ ಅವ್ರು ಬಿಸಿ ಇದ್ರು ಕೂಡ ಅವರು ಅದನ್ನ ಚಾಲು ಇವತ್ತಿಂದ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅನಿಲ್ ಅವರು ಆಲ್ರೆಡಿ ತಗೊಂಡಿದ್ದಾರೆ, ಭಾನುಕಲ್ ಅವರು ತಗೊಂಡಿದ್ದಾರೆ, ವೆರಿ ಗುಡ್. ಅಂಡ್ ದೀಪಕ್ ಅವರು ಡಿಸೈಡ್ ಮಾಡಿದ್ದಾರೆ ತಗೊಳ್ಳಿಕ್ಕೆ, ವಿಜಯಲಕ್ಷ್ಮಿ ಅವರು ಡಿಸೈಡ್ ಮಾಡಿದ್ದಾರೆ, ಆರ್ತಿ ಅವರು ಅಂದ್ರೆ ಆಲ್ರೆಡಿ ತಗೊಂಡಿದ್ದಾರೆ. ಅಂಡ್ ಬಾಲಕೃಷ್ಣ ರಾಯ್ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಥ್ಯಾಂಕ್ ಯು ವೆರಿ ಮಚ್. ಇದು Oppo 12, ಯಾರಿದು Oppo 12? ನಿಮ್ಮ ಹೆಸರು ಹಾಕೊಂಡು ಬರ್ಬೋದು. ನೀವು ಜಾಯಿನ್ ಆಗ್ಬೇಕಾದ್ರೆ ಅಲ್ಲಿ ನಿಮ್ಮ ಹೆಸರನ್ನ ಹಾಕೊಂಡು ಬನ್ನಿ. ಸೊ ಅವಾಗ ನಿಮ್ಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತದೆ. ಅಶೋಕ್ ಅವರು ಆಲ್ರೆಡಿ ತಗೊಂಡಿದ್ದಾರೆ, ರಾಘವೇಂದ್ರ ಮರಗುಡ್ಡಿ ಅವರು ವೆರಿ ಗುಡ್. ಅಂಡ್ ಚಿತ್ರ ಅವರು ಕೂಡ ವೆರಿ ಗುಡ್, ನೀವು ತಗೊಂಡಿದ್ದೀರಿ. ಮಾಲ್ತಿ ಕಿತ್ತೂರ್ ಅವರು 100% ತಗೊಳ್ತಾರೆ. ಸರಿತಾ ನಾಯಕ್ ಅವರು, ಜಯಪ್ರಕಾಶ್ ಅವರು. ಸೊ ಉಳಿದವರು ನಾನು ಹೇಳುದು, ಈಗ ಮೊಯ್ನಿ ಪೈ ಅವರೇ, ನೀವು ಇದನ್ನ ತಗೊಂಡು ಯೂಸ್ ಮಾಡಿ. ತಗೊಂಡಿದ್ದಾರೆ ಸರ್, ಮೊಯ್ನಿ ಪೈ ತಗೊಂಡಿದ್ದಾರೆ, ಅವರಿಗೆ ಹ್ಯಾಂಡ್ ರೈಸ್ ಗೊತ್ತಾಗ್ಲಿಕ್ಕೆ. ಓಕೆ ತಗೊಂಡಿದ್ದಾರೆ ಆಲ್ರೆಡಿ. ಆನಂದ್ ಮಸ್ಲಿ ಅವರು ಆಲ್ರೆಡಿ ತಗೊಂಡಿದ್ದಾರೆ. ನಾನು ತಗೊಂಡಿದ್ದೀನಿ ಸರ್, ಆಲ್ರೆಡಿ ತಗೊಂಡಿದ್ದೀನಿ. ಓ ವೆರಿ ಗುಡ್. ನೆಕ್ಸ್ಟ್ ವೀಕ್ ಅಲ್ಲಿ ಎಲ್ಲಾ ನಿಮ್ಮ ರಿಸಲ್ಟ್, ಪಕ್ಕಾ ರಿಸಲ್ಟ್ ಹೇಳ್ಬೇಕು. ರಾಜಮ್ಮ ಅವರೇ, ಇನ್ನು ಯಾಕೆ ಯೋಚನೆ ಮಾಡ್ತಾ ಇದ್ದೀರಿ? ನೀವು ಈ ಸಿಟೋಪ್ಯಾನ್ ತಗೊಂಬಿಡಿ. ಮಂಗಳೂರಿನಲ್ಲೂ ಕೂಡ ಈ ಶೀತ, ಜ್ವರ, ನೆಗಡಿ ಆಗಾಗ ಬರ್ತಾ ಇರ್ತದೆ. ಸೊ ಅಶೋಕ್ ಪುರಾಣಿಕ್ ಅವರೇ, ನೋಡಿ ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ನಿಮ್ ಫ್ಯಾಮಿಲಿಗೂ ಬರ್ಬಹುದು. ದೀಕ್ಷಾ ಅವರು ಆಲ್ರೆಡಿ ನಿನ್ನೆ ಫೋನ್ ಮಾಡಿದ್ದಾರೆ, ಅವ್ರು ಗ್ಯಾರಂಟಿ ತಗೊಳ್ತಾರೆ. ದೇವಿದಾಸ್ ಅವರು, ಕೃಷ್ಣಮೂರ್ತಿ ಅವರು ಬೆಂಗಳೂರಿಂದ, ನೋಡಿ ಇದನ್ನ ಟ್ರೈ ಮಾಡಿ ನೋಡಿ. ಅಂಡ್ ಎಲಿಜಬೆತ್ ಅವರು, ಗಂಗಾಧರ ಆಚಾರ್ಯ ಆಲ್ರೆಡಿ ತಗೊಂಡಿದ್ದಾರೆ. ಗಂಗಾಧರ ಹಿರೇಮಠ ಅವರು ಓಕೆ ತಗೊಂಡಿದ್ದಾರೆ. ಆಮೇಲೆ ಗೌರಿ ಅವರು, ಗೌರಿ ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ಏನಾದ್ರೂ ಡೌಟ್ ಇದ್ರೆ ಕೇಳಿ, ಹೊಸಬರಿಗೆ ನಾನು ಹೇಳುದು. ಗುರುದತ್ ಪ್ರಭು ಅವರೇ, ಹೇಗಿದ್ದೀರಿ? ಓಕೆ, ಮಂಗಳೂರಿಂದ ಗುರುದತ್ ಪ್ರಭು ನಮ್ ಜೊತೆಗಿದ್ದಾರೆ. ಅವರು ಸಹ ಪ್ರಾಡಕ್ಟ್ ಅನ್ನ ಪ್ರತಿಯೊಂದು ಯೂಸ್ ಮಾಡ್ತಾರೆ. ಗುರುರಾಜ್ ಅವರು, ಹರೀಶ್ ಅವರು, ಹರೀಶ್ ಗುಡ್ ಮಾರ್ನಿಂಗ್. ಸೊ ಹಿತಾಕ್ಷಿ ಅವರು ಮಂಗಳೂರಿಂದ ಗುಡ್ ಮಾರ್ನಿಂಗ್. ಶಾಲೆಟ್ ಅವರಿದ್ದಾರೆ, ಜಯಪ್ರಕಾಶ್ ಅವರಿದ್ದಾರೆ, ಜೀವನ್ ಅವರಿದ್ದಾರೆ, ಕಾಂಚನ್ ಸತೀಶ್ ಅವರಿದ್ದಾರೆ, ಕರಬೇರ ಅವರು, KN ಆಯನೂರ್ ಅವರು, ಲಕ್ಷ್ಮೀ ಶ್ರೀ ಅವರು, ಸೊ ಇಲ್ಕಲ್ ಇಂದ ನಮ್ ಜೊತೆಗಿದ್ದಾರೆ. ಶ್ರೀನಿವಾಸ್ ಅವರಿದ್ದಾರೆ, ಕಂಬಾರ್ ಅವರಿದ್ದಾರೆ, ಮಾಲಿಂಗ್ ಬೆಳಗಿ ಅವರೇ ಗುಡ್ ಮಾರ್ನಿಂಗ್. ಸೊ ಅದನ್ನ ಮಂಜುಳಾ P ಶೆಟ್ಟಿ ಅವರಿದ್ದಾರೆ ನಮ್ಮ ಜೊತೆಗೆ. ಮೇನಕಾ ಅವರು, ಸರೋಜ್ ಸವನೂರ್ ಅವರಿದ್ದಾರೆ. ಆದಂತ ನಾಗರಾಜ್ ಬಡಿಗೇರಿ, ಪ್ರಕಾಶ್ ಆಚಾರ್ಯ, ರಾಧಮಣಿ, ರಾಜೇಶ್ವರಿ ಕುರ್ತಕೋಟಿ ಅಂಡ್ ಸಂತೋಷ್ ಅವ್ರ ಜೊತೆಗಿದ್ದಾರೆ. ಶೈಲಜಾ ಅವರು ಅಂಡ್ ಶಂಕರ್ ಪಾಟೀಲ್, ಶರಾವತಿ ಹೆಗ್ಡೆ ಅವರಿದ್ದಾರೆ. ಸೊ ಲಾಸ್ಟ್ ಶಿವರಾಮ್ ಕುರ್ಸೆ ಅವರು ಸಹ ಜೊತೆಗೆ ನಮ್ಮ ಜೊತೆ ಬಂದಿದ್ದಾರೆ. ಸುನಿಲ್ ಅವರು, ಸುರೇಶ್ ಅವರು, ಮಲ್ಲಿಕಾರ್ಜುನ್, ವಂದನಾ ಅವರು ಅಂಡ್ ವಿದ್ಯಾನಾಯಕ್ ಅವರು ನಮ್ ಜೊತೆಗಿದ್ದಾರೆ. ಶ್ರೀಶೈಲ್ ಕೆರೂರ್ ಅವರು ಸಹ ನಮ್ ಜೊತೆಗೆ ಜಾಯಿನ್ ಆಗಿದ್ದಾರೆ. ಶೋಭಾ ಉಮ್ರಾಣಿ ಅವರಿದ್ದಾರೆ. ಸೊ ಇವತ್ತು ಎಲ್ಲರೂ ಬಂದಿದ್ದಾರೆ. ತಗೊಳ್ತಾ ಇದ್ದೀರಾ ಉಮ್ರಾಣಿ ಅವರೇ? ನೀವು ಮಾತ್ರ ಗುಣ ಆಗು ಮಾಡೋದಕ್ಕೆ. ಒಣ ಕೆಮ್ಮಿದ್ದವ್ರು ಎಷ್ಟು ಜನ ಹುಬ್ಳಿಯಲ್ಲಿ, ಧಾರವಾಡದಲ್ಲಿ ಒಂದ್ 10 ತಗೊಂಡು ನಿಮ್ ಫ್ರೆಂಡ್ ಸರ್ಕಲ್ ಎಲ್ಲ ಕೊಡಿ. ಯಾಕಂದ್ರೆ ಹೋಲ್ಸೇಲ್ ಅಲ್ಲಿ 120 ರೂಪಾಯಿ ಇಟ್ಟಿದ್ದಾರೆ. ಸೊ ಆದ್ರಿಂದ ನಿಮ್ಗೆ 10 ತಗೊಂಡು ಸಹ 1200 ರೂಪಾಯಿ ಆಗೋದು. ನೀವೆಲ್ಲ ಹೋಲ್ಸೇಲ್ ಅಲ್ಲಿ ನೀವು ನಿಮ್ ಫ್ರೆಂಡ್ಸ್ ಗೆ ಎಲ್ಲ ಯಾರಿಗೆಲ್ಲ ಕೆಮ್ಮು ಮಾಡ್ತಾರೆ, ಇಮಿಡಿಯೇಟ್ ನೋಡಿ ನಮ್ಮ ಹತ್ರ ರೆಡಿ ಇದೆ ಅಂತ ಕೊಡಿ. ಸೊ ಅವಾಗ ತಗೊಳ್ತಾರ ಅವ್ರು. ಓಕೆ, ಆಲ್ ದ ಬೆಸ್ಟ್, ಥ್ಯಾಂಕ್ ಯು ವೆರಿ ಮಚ್. ಏನಾದ್ರೂ ಕೇಳಲಿಕ್ಕಿದೆಯಾ? ಕ್ಲೋಸ್ ಮಾಡ ಇವತ್ತಿನ ಪ್ರೋಗ್ರಾಮ್ ಅನ್ನ. ಓಕೆ, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು ಆಲ್ ದ ಬೆಸ್ಟ್. ಓಕೆ, ಥ್ಯಾಂಕ್ ಯು ಸರ್. Thank you very much. Thank you, all the best. Thank you. ಮತ್ತೆ 5,000 PV ಮಾಡಿದ್ರೆ ನಿಮ್ಗೆ ಆಫರ್ ಇದೆ ನೋಡಿ. 5,000 PV ಮಾಡಿದವ್ರೆ ನಾನು ಹೇಳುದು, 4 ಕೊಂಬುಚ ಮತ್ತೆ 1 ಸ್ಪಿರುಲ್ನಾ ಫ್ರೀ ಇದೆ, ಯೂಸ್ ಮಾಡ್ಕೊಳ್ಳಿ. ಇದೆಲ್ಲ ತಗೊಳ್ಬಹುದು ನೋಡಿ. ಇದರಲ್ಲಿ ತಗೊಂಡು 5,000 PV ಮಾಡ್ಕೋಬಹುದು. ನಿಮ್ಗೆ ಆಫರ್ ಅನ್ನ ನೀವು ತಗೊಳ್ಳಿಕ್ಕೆ ಚಾನ್ಸ್ ಇದೆ. ಸೊ ಆಫರ್ ಅಲ್ಲಿ ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಓಕೆ.